ಈ ವಿಡಿಯೋ ನೋಡಿ ನೆನಪಿದೆಯಾ ನಿಮಗೆ? ಕಾಣ್ತಿಲ್ಲ ಗುರುಜಿ. ಕಾಣ್ತಾ ಇಲ್ವಾ? ಆಹಾ, ನಿಮ್ಮ ನೀವು ಮಾತ್ರ ಕಾಣ್ತಿದ್ದೀರಾ ಅಷ್ಟೇ. ಸಬ್ಜೆಕ್ಟ್ ದಟ್ ಇಸ್ ಲಯಬಲ್ ಟು ಬರ್ತಾ ಇದೆ, ಈಗ ಬರ್ತಾ ಇದೆ ಗುರುಜಿ, fundamental ಬರ್ತಾ ಇದೆ. changes in your outlook on the material world. ಆಡಿಯೋ The content of this film is not just a different approach or a ಆಡಿಯೋ ಆಡಿಯೋ philosophical thought. It is a fact ಎರಡು ಇದೆ, which is also proven by science today. Man is conditioned right from the beginning of his life that the world he lives in has an absolute material reality. So he grows up under the effect of this conditioning and builds his entire life on this viewpoint. The findings of modern science, however, have revealed a completely different and significant reality than what is presumed. All the information that we have about the external world is conveyed to us by our five senses. The world we know of consists of what our eyes see, our ears hear, our noses smell, our tongues taste, and our hands feel. Man is dependent on only those five senses since birth. That is why he knows the external world only the way it is presented by these senses. Yet, scientific research carried out on our senses has revealed very different facts about what we call external world. And these facts have brought to light a very important secret about matter which makes up the external world. Contemporary thinker Frederick Bester explains the point that science has reached on this subject. Statements of some scientists posing that man is an image, everything experienced is temporary and deceptive, and this universe is a shadow, seems to be proven by science in our day. In order to better grasp this secret behind matter, let us be reminded of our information about our sense of sight, which provides us with the most extensive information about the external world. The act of seeing is realized progressively. At the instance of seeing, light clusters called photons travel from the object to the eye and pass through the eye lens, where they are refracted and focus on the retina at the back of the eye. Here, rays are turned into electrical signals and then transmitted by neurons to the center of vision at the back of the brain. The act of seeing actually takes place in this center in the brain. All the images we view in our lives and all the events we experience are actually experienced in this tiny and dark place. Both the film you are now watching and the boundless landscape you see when you gaze at the horizon actually fit into this place of a few cubic centimeters. Now, let us reconsider this information more carefully. When we say we see, we actually see the effect the rays reaching our eyes form in our brain
by being converted into electric signals. When we say we see, we actually observe the electrical signals in our brain. By the way, there is another point that has to be kept in mind. The brain is sealed to light, and its interior is absolutely dark. Therefore, it is never possible for the brain to contact with light itself. We can explain this interesting situation with an example. Let us suppose that in front of us there is a burning candle, and we view its light. During this period, when we view the candle's light, the inside of our skull and our brain are in absolute darkness. The light of the candle never illuminates our brain and our center of vision. However, we watch a colorful and bright world inside our dark brain. The same situation applies to all our other senses. Sound, touch, taste, and smell are all perceived in the brain as electrical signals. Therefore, our brains throughout our lives do not confront the original of the matter existing outside us, but rather an electrical copy of it formed inside our brain. It is at this point that we are misled by assuming these copies are instances of real matter outside us. These physical facts make us come to an indisputable conclusion. Everything we see, touch, hear, and perceive is matter. The world, or the universe, is only electrical signals in our brain. For instance, we see a bird in the external world. In reality, this bird is not in the external world, but in our brain. The light particles reflecting from the bird reach our eye, and there they are converted into electrical signals. These signals are transmitted by neurons to the center of vision in the brain. The bird we see is, in fact, the electric signals in our brain. If the sight nerves traveling to the brain were disconnected, the image of the bird would suddenly disappear. In the same manner, the bird sounds we hear are also in our brain. If the nerve traveling from the ear to the brain was disconnected, there would be no sound left. Put simply, the bird, the shape of which we see, and the sound of which we hear, is nothing but the brain's interpretation of electrical signals. Another point to be considered here is the sense of distance. For example, the distance between you and this screen is nothing but a feeling of space formed in your brain. Also, objects that seem to be very distant in one person's view are actually images clustered at one spot in the brain. For instance, someone who watches the stars in the sky assumes that they are millions of light years away from him. Yet the stars are right inside himself and the center of vision of his brain. While you watch this film, you are in truth not inside the room you assume yourself to be in. On the contrary, the room is inside you. Your seeing your body makes you think that you are inside of it. However, you must remember that your body too is an image formed inside your brain. So far, we have been speaking repeatedly of an external world and a world of perceptions formed in our brain.
the latter of which is what we see. However, since we can never actually reach the external world, how can we be sure that such a world really exists? Definitely we cannot. The only reality we cope with is the world of perceptions we live within our minds. ಗುರುಜಿ ಕೇಳಿದ್ದು, ಯು ಹ್ಯಾವ್ ಟು ಅನ್ಮ್ಯೂಟ್. ವಿಡಿಯೋ ಸ್ಟಾಪ್ ಆಯ್ತಾ? ನಾನು ಕಾಣ್ತಾ ಇದ್ದೇನೆ ತಾನೆ? ಇವಾಗ ಕಾಣ್ತಾ ಇದ್ದೀನಿ. ಎಷ್ಟು ನಾನು ಕಾಣ್ತಾ ಇದ್ದೇನೆ? ಕೈ ಎತ್ತಿಯಪ್ಪ. ರೀ ಎಲ್ಲ ವಿಡಿಯೋ ನೋಡಿದ್ಮೇಲೆ ನಾನು ಕಾಣ್ತಾ ಇದ್ದೆ ಅಂತ ಹೇಳ್ತೇನೆ. ನಾನು ಕಾಣ್ತಾ ಇದ್ದೆ, ನಾನು ಕಾಣ್ಲಿಕ್ಕೆ ಸಾಧ್ಯ ಇದೆಯಾ ನಿಮ್ಗೆ? ಯು ಆರ್ ಇನ್ಸೈಡ್ ಅವರ್ ಬ್ರೈನ್. ಯುವರ್ ಇಮೇಜ್ ಇಸ್ ಇನ್ಸೈಡ್ ಅವರ್ ಬ್ರೈನ್. ಓಕೆ, ಕ್ಯಾನ್ ಯು ಸಿ ಮೀ? Is the question. I can see your image. What I am seeing is your image in the brain as electrical signals. Okay, can you see me? Guruji, adu nimma nimma chitrada perception nam tare meliru ni hengidira anta adanna naavu nortidivi. Nannannu nodlikke agutte nimge? Illa Guruji, illa. Consciousness in us is helping us to see. You are conscious. The question is, okay, I'll make a very simple question. Can you see me? That's question. Yes. Yes. How many people say yes? Is there a yes and did the kayati? Ramaniya, you minority. Yaro kayatta illa. That is that we are seeing you. Huh? Of course, we know it is a. You say your body. We know it is the imaginary world. You can never see me. Huh? You can never see me. The world is inside us. World is not outside, but it's inside us. That is one. The consciousness. The perceptions are in the mind. It is not a real thing. ಕಡೆ ಹೇಳ್ರಪ್ಪ ಎಸ್ ನೋ ಅಂತ ಹೇಳ್ಬಿಟ್ರಿ, ಎಲ್ಲ ಕತೆ ಹೇಳಕ್ ಹೋಗ್ಬಿಡಿ. ಎಸ್ ನೋಡಕ್ ಆಗಲ್ಲ. ಕಾಣಲ್ಲ, ನೋಡಕ್ ಆಗಲ್ಲ. ಓಕೆ ಶ್ರುತಿ, ಏನ್ ಕತೆ ನಿಮ್ದು? ಕ್ಯಾನ್ ಯು ಸಿ ಮಿ? ಇಲ್ಲ ಗುರುಜಿ, ಅದು ನಿಮ್ಮ ಚಿತ್ರ ಪರ್ಸೆಪ್ಷನ್ ನಮ್ ತಲೆಯಲ್ಲಿ ಇರುತ್ತೆ, ಅದನ್ನ ನಾವು ನೀವೇ ಅನ್ಕೊಂಡು ನೋಡ್ತಾ ಇದ್ವಿ. Can you see anybody? ಇಲ್ಲ, ನಾವು ಆಕ್ಚುಲಿ ನಮ್ಮನ್ನು ನೋಡ್ತಿರಲ್ಲ ಅಂತ ನನ್ಗೆ ಅದನ್ನ ನೋಡಿದ್ಮೇಲೆ ಅನಿಸ್ತಾ ಇದೆ. ನಮ್ ಚಿತ್ರನ ನಾವೇ ನಾವ್ ಹಿಂಗಿದೀವಿ ಅನ್ಕೊಂಡು ನಮ್ ತಲೆಯಲ್ಲಿ ಅದನ್ನ ನಾವು ಹಿಂಗ್ ಇಟ್ಕೊಂಡಿರ್ತೀವಿ ಅಂತ ಅನಿಸ್ತಾ ಇದೆ. ಸೊ ನಾವ್ ಯಾರನ್ನು ನೋಡ್ತಿಲ್ಲ. You have not seen anybody in the world so far. ಯಾರು ನೋಡಿದ್ರ ನೀವು? ಏನ್ ರಮಣಿ, ಯಾರು ನೋಡಿದ್ರ? Body is a body. I have seen the other body. That's but body, can it see? Body, no, body is image. Again body is image, not real. So real. The, who have you seen anybody in life? Eshto shayad nimiga Guruji, ee class nanu nodlilla ante helbodu, but the moment I close this laptop I cannot say that I have not seen. Then people think I'm blind, I'm something wrong with me. In the transactional world, eyes are there to see, ears are there to do. Yeah. Adil other problem main unta. That's what is reality. What you don't see. All the video gotha idu nimge egalrigo. All these are perceptions. Everything is happening because of consciousness, right? Yes. And so without consciousness all these are useless. Correct. Okay, that is understood. But then
having we are part of the creation. We are part of the creation. The moon is not in the other title. We are part of creation. Moon and Gartavilla. There is only one consciousness. It is common to you. We are the error on you. The world that you are, I know it is inside as electrical signals and all, but our world and our node of Aga, transactional world, only this is all again, it's a creation and law. There is a creator who has created. ನೀವು ಯಾಕೆ ಕಾಣಿಸಲ್ಲ ಅಂದ್ರೆ ನೀವು ಆಬ್ಜೆಕ್ಟ್ ಅಲ್ಲ, ಇರೋದು ಒಂದೇ ಪ್ರಪಂಚದಲ್ಲಲ್ವಾ, ಒಂದೇ ಚೈತನ್ಯ ಇರೋದ್ರಿಂದ ಎಲ್ಲ ಅದೇ ಆಗಿದೆ. ಹೌದು, ಅದರಿಂದ ಯಾರನ್ನು ನೋಡ್ಲಿಕ್ಕೆ ಆಗೋದಿಲ್ಲ, ಬಿಕಾಸ್ ಇಟ್ಸ್ ಅ ಪರ್ಸೆಪ್ಷನ್. The illusion will leave there the saying that there are people anta jeevana martare adu illa adu bari jeevana madakke hotte paadige. Okay, so iga ee video nodidralla, video ellarigu artha aayta, yari artha agilla kayeti sariyaga artha agilla guruji, but guruji touch feel ella irutte, that is true because of the sound anta helidre adirabohuda. ಟಚ್ ಹೇಗೆ ಗುರುಜಿ? ಓಕೆ, ಸೌಂಡು ನೋಡು ಇಮೇಜ್ ಎಲ್ಲ ಓಕೆ, ಬಟ್ ವೆನ್ ಯು ಟಚ್ ಯು ಕ್ಯಾನ್ ಫೀಲ್ ದ ಪರ್ಸನ್, ಯು ಕ್ಯಾನ್ ಫೀಲ್ ದ ಆಬ್ಜೆಕ್ಟ್. ಓಕೆ, ಫೈಂಡ್ ಔಟ್, ವಿಲ್ ಫೈಂಡ್ ಔಟ್. ಸೊ ಇದನ್ನ ವಿಡಿಯೋ ಎಕ್ಸ್ಪ್ಲೇನ್ ಎಕ್ಸ್ಪ್ಲೇನ್ ಮಾಡ್ಬೇಕು. ಓಕೆ, ಪ್ಲೀಸ್, ಒನ್ ಕ್ವೆಶನ್, ಹೌ ಇಸ್ ಇಟ್, ಕ್ಯಾನ್ ಐ ಕಟ್ ಪುಟ್ ಎ ಕ್ವೆಶನ್? ಎಸ್ ಎಸ್ ಎಸ್, ಇಟ್ ಇಸ್ ಲೈಕ್ ದಿಸ್. ವಾಟ್ ಇಸ್ ಪರ್ಸೀವ್ ಔಟ್ಸೈಡ್? It forms image in our screen at the back. Right. But how the image we object that we see, correct, which comes in the form of signals, reconverts itself image for something like screen, which is it reconverts the image that is received, it is converted back into image at the brain screen. How it is reconverted? What makes it reconverted? Something. Okay. We'll find out. We'll find out. Right. So, ಅದ್ರಲ್ಲಿ ಏನ್ ಹೇಳಿದ್ರಿ, ಇದರಲ್ಲಿ ಫಸ್ಟ್ ಈಗ ಒಂದು ಶ್ಲೋಕ ಹೇಳ್ತೇನೆ, ಅದನ್ನು ನೀವು ರಿಪೀಟ್ ಮಾಡಿ. ಓಕೆ, ಕಾಣ್ತಾ ಇದೆಯಾ? ಕಾಣ್ತಾ ಇದೆ. ಈಗ ಹೇಳ್ತೇನೆ ನಾನು. ವಿಶ್ವಂ ವಿಶ್ವಂ ದರ್ಪಣ ದರ್ಪಣ ದೃಶ್ಯಮಾನ ದೃಶ್ಯಮಾನ ನಗರೀ ತುಲ್ಯಂ ನಗರೀ ತುಲ್ಯಂ ನಿಜಾಂತರ್ಗತಂ ಪಶ್ಯನ್ ಪಶ್ಯನ್ ಆತ್ಮನಿ ಮಾಯಯಾ ಮಾಯಯಾ ಮಹೀನಾ ಸ್ವಾತ್ಮಾನಂ ಶ್ರೀಗುರುಮೂರ್ತಯೇ ನಮಃ ಶ್ರೀ ದಕ್ಷಿಣಾಮೂರ್ತಯೇ
ಇದನ್ನ ಶಂಕರಾಚಾರ್ಯ ಮಾಡಿದ ದಕ್ಷಿಣಾಮೂರ್ತಿ ಶ್ಲೋಕದ ಒಂದು ಶ್ಲೋಕ ಕೇಳಿದ್ವಿ. ಅದು ಪ್ರಪಂಚ ಇರುದು ಆತ್ಮನಲ್ಲಿ ಒಳಗಿರುವುದು, ಅದು ಕಾಣ್ತಾ ಇರೋದು ಹೊರಗೆ. ಹೇಗೆ ಹೊರಗಡೆ ಇದ್ದ ಹಾಗೆ ಕಾಣ್ತದೆ, ಹೇಗೆ ಕನ್ನಡಿಯೊಳಗೆ ಒಂದು ಕನ್ನಡಿಯೊಳಗೆ ಒಂದು ಪ್ರತಿಬಿಂಬ ಕಾಣುತ್ತಲ್ಲ, ಹಾಗೆ ಆತ್ಮ ಅಂದ್ರೆ ಪ್ರಪಂಚ ಅಂದ್ರೆ ಆತ್ಮನಲ್ಲಿದೆ, ಅದು ಕಾಣ್ತಾ ಇರೋದು ಹೊರಗೆ. ಅದು ಹೇಗೆ, ನಿದ್ದೆಯಲ್ಲಿ ನಿಮಗೆ ಕನಸು ಬಿಡುತ್ತಲ್ಲ, ಕನಸು ನಿದ್ದೆಯಲ್ಲಿ ಕನಸು ಬಿದ್ದಾಗ ಗುಡ್ಡ ಕಾಣ್ತದೆ, ಬೆಟ್ಟ ಕಾಣ್ತದೆ, ಹುಲಿ ಕಾಣ್ತದೆ, ಪ್ರಾಣಿಗಳು ಕಾಣ್ತಾರೆ. ಆ ಗುಡ್ಡ ಬೆಟ್ಟ ಹುಲಿ ಎಲ್ಲಿರುದು? ಮನಸ್ಸಲ್ಲಿ. ಮನಸ್ಸಿನಲ್ಲಿ ಗುಡ್ಡ ಇದೆಯಾ ಅಲ್ಲಿ? ನಿಜವಾಗ ಗುಡ್ಡ ಇದೆಯಾ? ಇಲ್ಲ. ಬೆಟ್ಟ ಇದೆಯಾ? ಇಲ್ಲ. ನಿಜವಾಗ್ಲೂ ಹುಲಿ ಇದೆಯಾ? ಇಲ್ಲ. ಅಲ್ಲಿ ಏನಿದೆ? ಮನಸ್ಸು. ಅಲ್ಲಿ ಏನಿದೆ? ನಾನು ಮಾತ್ರ ಇದ್ದದ್ದೆ, ಮತ್ತೆ ಕಾಣ್ತಾ ಇರೋದು ಹುಲಿ ಕಾಣ್ತಾ ಇರೋದು ಗುಡ್ಡ ಎಲ್ಲ ಕಾಣ್ತಾ ಇದೆ. ಹೌದಾ? ಇದಿಲ್ಲಿ ರಮಣಿಯವ್ರು ಕಾಣ್ತಾ ಇದಾರಾ? ನಿಮ್ ಯಾರ್ಯಾರು ಕಾಣ್ತಾ ಇದಾರೆ? ಯಾರು ಇಲ್ಲ. ಇಲ್ಲ, ಆತ್ಮ ಮಹಾ ಆತ್ಮ. ಅದು ಹೊರಗಿದ್ದ ಕಾಣ್ತದೆ, ಅದೇ ಮಾಯೆ, ಮಾಯಾ ಪ್ರಪಂಚ. ಹಾ, ಯಾರು ಇಲ್ಲ, ಇದ್ದ ಕಾಣ್ತಾರೆ. ಇದು ಎಚ್ಚರದ ಕನಸಿದು. ಈ ಎಚ್ಚರದ ಕನಸಲ್ಲಿ ಯಾರಿದ್ದಾರೆ? ಯಾರು ಇಲ್ಲ, ನಾನು ಮಾತ್ರ ಶುದ್ಧ ಚೈತನ್ಯ ಆತ್ಮ ಮಾತ್ರ ಇದೆ. ಆಯ್ತಾ? ಆ ಪ್ರಪಂಚ ಇದೆ, ಅದು ಆತ್ಮದಲ್ಲಿದೆ, ಅದು ಹೊರಗೆ ಕಾಣ್ತಾ ಇದೆ. ಅಲ್ಲಿ ಹುಲಿ ಇಲ್ಲ, ಹುಲಿ ಇದೆಯಾ ಇಲ್ಲ, ಕರಡಿ ಇದೆಯಾ ಇಲ್ಲ, ಗುಡ್ಡ ಇದೆಯಾ ಇಲ್ಲ, ಬೆಟ್ಟ ಇದೆಯಾ ಇಲ್ಲ. ಆದ್ರೆ ಹುಲಿ ಬಂದು ಉರ್ಲೇಬೇಕು ನಾವು ಕನಸಿನಲ್ಲೂ ಕೂಡ. ಹಾಗೆ ಇದು ಎಚ್ಚರದ ಕನಸು. ಅರ್ಥ ಆಗ್ತಿದ್ಯಾ? ಸೊ ತ್ಯಾಗರಾಜ್ ಅವ್ರೆ, ಎಚ್ಚರದ ಕನಸಲ್ಲಿ ಬೇರೆ ಬೇರೆ ಎಲ್ಲ ಯಾಕೆ ಕಾಣ್ಬೇಕು? ಎಚ್ಚರದ ಕನಸಿನಲ್ಲಿ ನಾವು ನೋಡುವಾಗ ಎಲ್ಲ ಬೇರೆ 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 ಬೇರೆನೇ ಕಾಣುತ್ತೆ. ಹೌದೌದು. ಆದ್ರೆ ಇದು ಎಚ್ಚರದ ಕನಸು ನಿಮ್ಮದಲ್ಲ, ಆರಲ್ಲ, ಒಂದು ಬ್ರಹ್ಮನ ಕನಸು ಮಾಯ. ನಿಮ್ದ ವೈಎಲ್ ರಾವ್ ಕನಸಲ್ಲ ಅದು, ಆರಲ್ ರಾವ್ ಕನಸಲ್ಲ ಅದು. ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆಯಾ? ಬೇರೆ ಬೇರೆ ಯಾಕೆ ಕಾಣ್ತಾ ಇದ್ರೆ, ಅದು ಆರ್ ಎಲ್ ರಾವ್ ಕನಸಲ್ಲ ಅದು. ಆರ್ ಎಲ್ ರಾವ್ ಕನಸಲ್ಲಿ ನಿಮ್ಮ ಹೆಂಡತಿ ನಿಮ್ ಮಕ್ಳು ಕಾಣ್ತಾರೆ, ಇದು ಬ್ರಹ್ಮನ ಕನಸಿದ್ರು ಮಾಯೆ. ನಿಮ್ ಪ್ರಶ್ನೆಗೆ ಉತ್ತರ ಸಿಗ್ತಾ? ಆತ್ಮನ ಕನಸಿದು, ನಾಟ್ ಇಂಡಿವಿಜುವಲ್. ಏನ್ ರಾವ್ ಅವ್ರೆ, ಅರ್ಥ ಆಯ್ತೋ ಇಲ್ಲೋ? ಇಟ್ ಇಸ್ ನಾಟ್ ಡ್ರೀಮ್ ಆಫ್ ಪರ್ಸನ್. ಮತ್ತೆ ನಾವು ಈ ಸೃಷ್ಟಿ ಬಗ್ಗೆ ಇಷ್ಟೊಂದು ಮಾತಾಡ್ತೀವಿ, ಇಷ್ಟೊಂದು ರಿಸರ್ಚ್ ಎಲ್ಲ ಮಾಡ್ತಾ ಇದೀವಲ್ಲ, ತುಂಬಾ ಜನ ತುಂಬಾ ಬರೀತಾರೆ ಸೃಷ್ಟಿ ಹೀಗಾಯ್ತು ಹಾಗಾಯ್ತು ಇಷ್ಟು ವರ್ಷದಿಂದ ಆಗಿರ್ಬೋದು. ಸೋ ಮನಿ ಫಿಲಾಸಫೀಸ್ ಆರ್ ದೇರ್, ಸ್ಕೂಲ್ ಸ್ಟಾರ್ಟ್ ಆದ. ಹೌದೌದು. ಸೊ ದಟ್ ಮೀನ್ಸ್ ಆಲ್ ದಟ್ ಇಸ್ ಎಲ್ಲ ಪಾಪ ಮಾಡ್ತಾರ್ರಿ, ಹೊಟ್ಟೆ ಪಾಡಿ ಮಾಡ್ತಾರ್ರಿ ಪಾಪ, ಮಾಡ್ಕೊಳ್ರಿ. ಶಂಕರಾಚಾರ್ಯ ಹೇಳಿದಾರ ಒಂದು, ನಾನು ಹೇಳ್ತೇನೆ, ರಿಪೀಟ್ ಮಾಡ್ತೇನೆ. ಅಲ್ಲ, ಹಿಸ್ಟ್ರಿನೇ ಸುಳ್ಳು ಹಾಗಾದ್ರೆ ರೀ, ನೀವೇ ಸುಳ್ಳು, ಹಿಸ್ಟ್ರಿ ಅಂತ ಸುಳ್ಳು ನಿಜ ಆಗತ್ತೆ ಹೇಳಿ. ಮೋಹನ್ ಲಕ್ಷ್ಮಿನೇ ಸುಳ್ಳು, ಹಿಸ್ಟ್ರಿಯಲ್ಲಿ ನಿಜ ಆಗತ್ತೆ. ನಾವು ಇತಿಹಾಸನೇ ನೋಡ್ಕೊಂಡ್ ಬಂದಿರೋದಲ್ವಾ? ಇವಾಗ ಎಲ್ಲ ಸುಳ್ಳು ಅಂದ್ರೆ ನಾನು ಎಲ್ಲ ಚಿಟ್ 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 ಅಂತ ಎಲ್ಲ ಚಿಟ್ಟೆ ಅಷ್ಟೇ.
ಏನೇನ ಅಲ್ಲ ಒಬ್ಬೊಬ್ರೆ ಒಬ್ಬೊಬ್ರೆ ಓಕೆ ಓಕೆ ಲೆಟ್ ಮಿ ಫಿನಿಶ್ ರಮಣಿಯವ್ರ ಪ್ರಶ್ನೆಗೆ ಉತ್ತರ ಅಂತ ಹೇಳ್ತೇನೆ ಉದಾಹರಣೆ ಮ್ಯೂಟಲ್ ಇರಿ ರಮಣಿಯವ್ರ ಪ್ರಶ್ನೆಗೆ ಉತ್ತರ ಹೇಳ್ತೇನೆ ಗುರುಜಿ ಇವಾಗ ಕಾನ್ಶಿಯಸ್ನೆಸ್ ಶಿವ ಅಂತೀವಿ ಹೌದು ಹೌದಾ ನಾವ್ ಕಾನ್ಶಿಯಸ್ನೆಸ್ ಎಕ್ಸಿಸ್ಟ್ ಅದೇ ಚೈತನ್ಯ ಇದೆ ಆ ಚೈತನ್ಯ call it as devi shakti alva haudu haudu and we say that it is the manifest what is by due to shakti intivi correct haudu ada so mate neevu idellane tappu andre adalli shakti gelaga tappu illa tappalla illa everything is consciousness only and shiva only where is the place for shakti then ಅರೆ ನೀವು ವಿಮೆನ್ಸ್ ರೈಟ್ ಬಗ್ಗೆ ಮಾತಾಡ್ತಿದ್ದೀರಾ ಇಲ್ಲಿ ಏನ ಗೊತ್ತಾ ಇವೆಲ್ಲ ದಿಸ್ ಆರ್ ಆಲ್ ವೇ ಆಫ್ ಎಕ್ಸ್ಪ್ಲೈನಿಂಗ್ ಥಿಂಗ್ಸ್ ಓಕೆ ಈಗ ಫಾರ್ ಎಕ್ಸಾಂಪಲ್ ಐ ಗಿವ್ ಎಕ್ಸಾಂಪಲ್ ಓಕೆ ವಾಟರ್ ಇಸ್ ಶಿವ ವೇರ್ ಇಸ್ ಶಕ್ತಿ So now, where is the separation between Shiva and Shakti? But there was an energy involved in for formation of wave, Alva. Correct. That energy appears as wave, okay? That energy is not separate from Shiva, the water. See, that is another thing. You Natarajan, Natarajan, dance. Okay. Right? But then only the Guruji. But then I am seeing the still water also. I am seeing the moving wave also. But can I not? Don't I make the distinction? Who is you? No, it is happening in my consciousness. Okay, I'll just show you one picture. Okay, just see. Mm. ಕಾಣ್ತಾ ಇದೆಯಾ ಚಿತ್ರ ನಟರಾಜಂದು ರೈಟ್ ಈ ನಟರಾಜನಲ್ಲಿ ಶಿವ ಮತ್ತು ಶಕ್ತಿ ಇಬ್ರು ಇದಾರೆ ಗೊತ್ತಾಗ್ತಾ ಇದೆ ನಿಮ್ಗೆ ಎಲ್ಲಂತ ರಮಣಿಯವರು ಚಿತ್ರ ಕಾಣ್ತಾ ಇಲ್ಲ ನಿಮ್ಗೆ ವಿಡಿಯೋ ಕಾಣಿಸ್ತಿಲ್ಲ ಗುರುಜಿ ಏನು ಕಾಣಿಸ್ತಾ ಇಲ್ವಾ ನೀವು ಮಾತ್ರ ಕಾಣಿಸ್ತಿದ್ದೀರಿ ನೋಡ್ರಿ ಇದು ವಿಚಿತ್ರ ನಾನು ಮಾತ್ರ ಕಾಣಿಸ್ತಾ ಇದ್ದೀನಿ ಒಳ್ಳೆ ವಿಚಿತ್ರ ಆಯ್ತಲ್ಲ ಇದು ತೋರಿಸ್ತೇನೆ ಏ ಇವಾಗ ಬಾಗಿಲು ಮುಚ್ಕೋ ಸೋನು ಕಾಣ್ತಾ ಇದೆಯಾ ಇಲ್ಲ ಗುರುಜಿ ಇಲ್ಲ ಕಾಣಿಸ್ತಾ ಇಲ್ಲ ನಿಮ್ದು ಇನ್ನೊಂದು ನ್ಯೂ ಅಂತ ಬಂದಿರುತ್ತೆ ಗುರುಜಿ ಅದನ್ನ ಅವ್ರು ಬರುತ್ತೆ
ಎಲ್ರಿ ಕಾಣ್ತಾ ಇದೆಯಿಲ್ಲ ಮುಂದೋಗ್ಬೋದಾ ಇಲ್ಲ ನೀವು ಆಫ್ ಮಾಡಿದ್ರು ಇನ್ನೊಂದು ಆನ್ ಮಾಡ್ಬೇಕು ನೀವು ಅಂತ ಇರುತ್ತೆ ಅದನ್ನ ಆನ್ ಮಾಡ್ಕೊಳ್ಳಿ ಆಫ್ ಮಾಡಿದೆ ಆದ್ರೂ ಕಾಣಿಸ್ತಾ ಇಲ್ಲ ಇದು ನಟರಾಜ ಪಿಕ್ಚರ್ ನೋಡಿ ಕಾಣ್ತಾ ಇದೆಯಾ ನಟರಾಜ ಪಿಕ್ಚರ್ ನಲ್ಲಿ ರಮಣಿಯವರೇ ನಿಮ್ಗೆ ಶಕ್ತಿ ಇದು ಕಾಣ್ತಾರ ಅಥವಾ ಶಿವಮ್ಮ ಬರೀ ಶಿವ ಮಾತ್ರ ಡಾನ್ಸ್ ಮಾಡ್ತಾ ಇದಾರ ನೋಡಿ ರಮಣಿಯವರು ಶಕ್ತಿಗೋಸ್ಕರ ಹೋರಾಡ್ತಾ ಇದಾರೆ ವಿಮೆನ್ಸ್ ರೈಟ್ ಅಲ್ಲಿ ಬರೀ ಶಿವ ಮಾತ್ರ ಡಾನ್ಸ್ ಮಾಡ್ತಾರ ಶಕ್ತಿನೂ ಇದಾರ ಅಲ್ಲಿ ಇಬ್ರು ಶಕ್ತಿ ಇದಾರೆ ಡೆಫಿನೆಟ್ಲಿ ಎಲ್ಲಿ ತೋರಿಸಿ ನನಗೆ ಲೆಫ್ಟ್ ಸೈಡ್ ಇಸ್ ಶಿವ ರೈಟ್ ಸೈಡ್ ಇಸ್ ಶಿವ ಡಾನ್ಸ್ ಮಾಡ್ತಿರೋದೆ ಶಕ್ತಿ ಶಿವನ ಡ್ಯಾನ್ಸ್ ಶಕ್ತಿ ಡ್ಯಾನ್ಸ್ ಆಫ್ ಶಿವ ಇಸ್ ಕಾಲ್ಡ್ ಶಕ್ತಿ ಅರ್ಥ ಆಗ್ತಿದ್ಯಾ ಯು ಆರ್ ಥಿಂಕಿಂಗ್ ಫೀಲಿಂಗ್ ಸೀಯಿಂಗ್ ಪರ್ಸೆಪ್ಷನ್ ವಾಕಿಂಗ್ ಟಾಕಿಂಗ್ ಆಲ್ ದಿಸ್ ಮೂವ್ಮೆಂಟ್ ಇಸ್ ಕಾಲ್ಡ್ ಶಕ್ತಿ ಬಟ್ ನೀವು ಅದೆಲ್ಲ ನಾನು ಇಲ್ಲೇ ಇಲ್ಲ ಅಂತ ಇದ್ದೀರಲ್ಲ ಐ ಡೋಂಟ್ ಸಿ ಐ ಡೋಂಟ್ ಹಿಯರ್ ಅದೆಲ್ಲ ಹೋಗ್ತಾ ಇದ್ದೀರಲ್ಲ ಅದು ನೆಕ್ಸ್ಟ್ ಅದು ನೆಕ್ಸ್ಟ್ ಹೇಳ್ತಾರೆ ಈಗ ಮೊದಲು ನಿಮ್ಮ ಶಕ್ತಿ ಶಕ್ತಿ ಅಲ್ವಾ ಅದೇ ಹೇಳ್ತಾ ಇರೋದು ಅದನ್ನೇ ವೆನ್ ಐ ಡೋಂಟ್ ಸಿ ವೆನ್ ಐ ಡೋಂಟ್ ಹಿಯರ್ ಅದೆಲ್ಲ ಹೇಳ್ಬಿಟ್ರೆ ದೆನ್ ಶಕ್ತಿ ಜಾಗ ಇಲ್ವಲ್ಲ ಅಲ್ಲಿ ಅಲ್ಲ ಈಗ ಫಸ್ಟ್ ಶಕ್ತಿ ಆರಂಭ ಕೇಳಿದ್ರೆ ಶಕ್ತಿ ತೋರಿಸಿದ್ನಲ್ಲ ಎಲ್ಲಿ ಅಂತ ದಟ್ಸ್ ಚೈತನ್ಯ ಸಿ ವಾಟ್ ಈಸ್ ಮ್ಯಾನಿಫೆಸ್ಟ್ ಇಸ್ ಶಕ್ತಿ ವಾಟ್ ಇಸ್ ಅನ್ಮ್ಯಾನಿಫೆಸ್ಟ್ ಇಸ್ ಶಿವ ಆಮ್ ಐ ಕರೆಕ್ಟ್ ಅನ್ಮ್ಯಾನಿಫೆಸ್ಟ್ ಶಿವ ಇಸ್ ದ ಡ್ಯಾನ್ಸರ್ ಡ್ಯಾನ್ಸ್ ಇಸ್ ದ ಶಕ್ತಿ ಓಕೆ ದೇ ಆರ್ ನಾಟ್ ಟು ಡಿಫರೆಂಟ್ ಶಿವ ಅಂಡ್ ಶಕ್ತಿ ಆರ್ ನಾಟ್ ಡಿಫರೆಂಟ್ ಓಕೆ ಶಿವ ಈ ಶಕ್ತಿ ಶಕ್ತಿ ಶಿವ ವಾಟರ್ ಇಸ್ ವೇವ್ ವೇವ್ ಇಸ್ ವಾಟರ್ ಅದು ಕರೆಕ್ಟ್ ಎಸೆನ್ಸ್ ಬಟ್ ಐ ಸಿ ದ ವೇವ್ ಐ ಸಿ ದ ವಾಟರ್ ಅಲ್ವಾ ವಿಲ್ ಕಮ್ ಟು ದಟ್ ಹೂ ಐ ಅಂದ್ರೆ ಯಾರು ನೋಡೋಣ ಆಮೇಲೆ ನೋಡೋಣ ವೆನ್ ಯು ಸೇ ಐ ಐ ಹ್ಯಾವ್ ಎ ಡೌಟ್ ಹೂ ಇಸ್ ದಟ್ ಐ ರೈಟ್ ಇಸ್ ಕ್ಲಿಯರ್ ಶಿವ ಅಂಡ್ ಶಕ್ತಿ ಆರ್ ಒನ್ ಮೂವ್ಮೆಂಟ್ ಆಫ್ ಶಿವ ಇಸ್ ಕಾಲ್ಡ್ ಶಕ್ತಿ ರೈಟ್ ಅಲ್ಲಿ ಇದು ಕಾಣುತ್ತೆ ನಿಮ್ಗೆ ಆನ್ ದಿ ಶಿವ ದಿ ವಾಟ್ ಕಾಲ್ ಇಸ್ ರೌಂಡ್ ಕಾಣುತ್ತಲ್ಲ ಮೇಲೆ ರೌಂಡ್ ಅದಕ್ಕೆ ಪ್ರಭಾವಳಿ ಅಂತ ಹೇಳುದು ಪ್ರಭಾವಳಿ ರೈಟ್ ಕಾಣುತ್ತಲ್ಲ ಆ ಪ್ರಭಾವಳಿಯಲ್ಲಿ ಸಣ್ಣ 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 ಇದಿರ್ತಾವಲ್ಲ ಚಿತ್ರಗಳು ದೇ ಆರ್ ಕಾಲ್ಡ್ 24 ಎಲಿಮೆಂಟ್ಸ್ ಆಫ್ ನೇಚರ್ ಓಕೆ ರೈಟ್ ಯಾವುದು ಪಂಚಭೂತಗಳು ಪಂಚತನ್ಮಾತ್ರಗಳು ಪಂಚ ಕರ್ಮೇಂದ್ರಿಯ ಪಂಚ ಜ್ಞಾನೇಂದ್ರಿಯ ಪಂಚ ತನ್ಮಾತ್ರ ಮನಸ್ಸು ಬುದ್ಧಿ ಅಹಂಕಾರ ಚಿತ್ತ ಅದು ಪ್ರಕಟ ಮ್ಯಾನಿಫೆಸ್ಟ್ ಆಗುತ್ತೆ ಪ್ರೊಜೆಕ್ಟ್ ಆಗುತ್ತೆ ರೈಟ್ ಅಂಡ್ ದಟ್ ಪ್ರೊಜೆಕ್ಷನ್ ಇಸ್ ಹ್ಯಾಪನಿಂಗ್ ಬಿಕಾಸ್ ಆಫ್ ದ ಡ್ಯಾನ್ಸ್ ಆಫ್ ಶಿವ ಮೂವ್ಮೆಂಟ್ ಆಫ್ ಶಿವ ಅರ್ಥ ಆಗ್ತಿದ್ಯಾ ಓಕೆ ನಾವು ಐ ವಿಲ್ ಗಿವ್ ಯು ಎಕ್ಸಾಂಪಲ್ ಆಫ್ ಫ್ಯಾನ್ ಫ್ಯಾನ್ ಎಕ್ಸಾಂಪಲ್ ಉದಾಹರಣೆ ಕೊಡ್ತೇನೆ ಫ್ಯಾನ್ ಸ್ವಿಚ್ ಆಫ್ ಮಾಡಿದಾಗ ಫ್ಯಾನ್ ಏನ್ ಕಾಣುತ್ತೆ ನಿಮ್ಗೆ ತ್ರೀ ಬ್ಲೇಡ್ಸ್ ಕಾಣುತ್ತೆ ಹೌದಾ ದ ಫ್ಯಾನ್ ಸ್ವಿಚ್ ಆನ್ ಮಾಡಿದೆ ಅವಾಗ ಏನ್ ಕಾಣುತ್ತೆ ಐ ಡೋಂಟ್ ಡಿಸ್ಟಿಂಕ್ಟ್ಲಿ ಸೀ ದ ಸೆಂಟರ್ ಪಾಯಿಂಟ್ ಮಾತ್ರ ಕಾಣುತ್ತೆ ಸರ್ಕಲ್ ಕಾಣುತ್ತೆ ಸರ್ಕಲ್ ಹೌದು ಕೈ ಬೆರಳ್ ಇಡಿ ಬೆರಳ್ ಕತ್ಕೊಂಡು ಹೋಗುತ್ತೆ ಕಟ್ಟಾಗುತ್ತೆ ಮೂಮೆಂಟ್ ನಲ್ಲಿ ಸರ್ಕಲ್ ಇದೆಯಾ ರಮಣಿಯವರ ಸರ್ಕಲ್ ಸರ್ಕಲ್ ಯು ಸಿ ಓನ್ಲಿ ಬಟ್ ಇಟ್ಸ್ ನಾಟ್ ಆಕ್ಚುಲಿ ದೇರ್ ವಾಟ್ ಇಸ್ ದೇರ್ ಫ್ಯಾನ್ಸ್ ದ ಬ್ಲೇಡ್ಸ್ ಆರ್ ರೋಟೇಟಿಂಗ್ ಸಿಮಿಲರ್ಲಿ ಓನ್ಲಿ ಮೂಮೆಂಟ್ ಇಸ್ ದೇರ್ ಮೂಮೆಂಟ್ ಇಸ್ ಗಿವಿಂಗ್ ಅಪಿಯರೆನ್ಸ್ ಆಫ್ ಸರ್ಕಲ್ ಕರೆಕ್ಟ್ ಹೌದು ಸೊ ಸಿಮಿಲರ್ಲಿ ಎವ್ರಿಥಿಂಗ್ ಇಸ್ ಯು ಸೀ ಇನ್ ದ ವರ್ಲ್ಡ್ ದೇರ್ ಇಸ್ ನಥಿಂಗ್ ಇಸ್ ದೇರ್ ಓನ್ಲಿ ಶಿವ ಇಸ್ ದೇರ್ ಮೂಮೆಂಟ್ ಅಂಡ್ ಮೂಮೆಂಟ್ ಇಸ್ ಅಪಿಯರಿಂಗ್ ಆಸ್ ಎವ್ರಿಥಿಂಗ್ ಅಪಿಯರೆನ್ಸ್ ಇಸ್ ನಾಟ್ ರಿಯಲ್ ರಿಯಾಲಿಟಿ ಇಸ್ ಶಿವ ಅರ್ಥ ಆಗ್ತಿದ್ಯಾ ಸೊ ಈಗ ರಮಣಿಯ ಹತ್ರ ನಾನು ಪ್ರಶ್ನೆ ಕೇಳ್ತೇನೆ When I say it is not there, then what I am speaking of? When I say there is nothing, then what I am speaking of? You are telling that movement is not there. The not visible. Movement is there, but movement is not real. What is real is Shiva. The water is real. Water is real.
the wave is real. The snake is not real. Okay, so when you say you are seeing a raw snake, you are seeing the, you are seeing the only perception. I'm only speaking of the raw. ಪರ್ಸೆಪ್ಷನ್ ಅಂದ್ರೆ ಅದು ಇವಾಗ ಆಗು ಅಂತ ಹೋದ್ರೆ ಅದು ಕಚ್ಚುತ್ತಲ್ವಾ? ಹೌದು ಕಚ್ಚುತ್ತೆ ಖಂಡಿತ. ಕಚ್ಚೋದು ನಾವು ಬರೀ ನಿಮ್ ಮುಖ ತೋರಿಸಿ ಮಾತಾಡ್ರಿ ಅಪ್ಪ, ನಾ ಮಾತಾಡ್ತೇನೆ ಮಾತ್ರ. ಮೋಹನ್ ಲಕ್ಷ್ಮಿ ಅದೇನು ಆಗ್ತಿಲ್ಲ ಗುರುಜೆ. ಅಲ್ಲ ಅದು ಒಂದೊಂದ್ಸಲ ಒಟ್ಟೋ. ಓಕೆ, ಸೊ ಹಾವು ಕಚ್ಚುತ್ತೆ ಹೌದೋ ಇಲ್ಲೋ ಮೋಹನ್ ಲಕ್ಷ್ಮಿ ಅವರೇ? ಹಾವೇ ಇಲ್ವಲ್ಲ ಕಚ್ಚಕ್ಕೆ. ನಿಮಗ್ ಕನಸಿನಲ್ಲಿ ಹಾವು ಬಂತು, ಹಾವು ಕಚ್ಚಿತು, ನೀವು ಸತ್ತೋಗ್ಬಿಟ್ರಿ. ಯಾರು ಸತ್ರು, ಯಾವ ಕಚ್ಚಿದ್ರು? ಯಾರು ಇಲ್ಲ, ಯಾರು ಇಲ್ಲ, ಅದೇ ನಿಜ. ಈ ಎಚ್ಚರದ ಕನಸಿನಲ್ಲಿ ಎಲ್ಲ ಕಚ್ಚಿದಾಗ ಆಗತ್ತೆ, ಯಾವ್ದು ಇಲ್ಲ. ರಮಣಿ ಅವರೇ, ನಾನು ಯಾವ್ದು ಇಲ್ಲ ಅಂತ ಹೇಳಿದಾಗ ಪರ್ಸೆಪ್ಷನ್ ಇಸ್ ನಾಟ್ ರಿಯಲ್ ಅಂತ ಹೇಳ್ತಾ ಇದ್ದೇನೆ. ಆಗ್ತಾ ಇದೆ, ಬಟ್ ರಿಯಾಲಿಟಿಯಲ್ಲಿ ಏನಾಗ್ತಾ ಇಲ್ಲ. ಆರ್ ಯು ಅಂಡರ್ಸ್ಟ್ಯಾಂಡಿಂಗ್ ಡಿಫರೆನ್ಸ್? ಅರ್ಥ ಆಗ್ತಿದ್ಯಾ? ಪರ್ಸೆಪ್ಷನ್ ಅಲ್ಲಿ ಎಲ್ಲ ರಿಯಾಲಿಟಿ ಏನು ಆಗ್ತಾ ಇಲ್ಲ. ಏನ್ರಿ ಮೋಹನ್ ಲಕ್ಷ್ಮಿ? ಅಲ್ಲ ಸ್ವಲ್ಪ ಅರ್ಥ ಮಾಡ್ಕೊಳಕ್ ಕಷ್ಟ ಅನಿಸ್ತಿದೆ. ಏನ್ರಿ ಅಂತ ನಾನು ಹೇಳ್ತೇನೆ, ಕನಸು ಬಿತ್ತು ನಿಮ್ಗೆ, ಕನಸಿನಲ್ಲಿ ನಿಮ್ಗೆ ಲಾಟ್ರಿ ಟಿಕೆಟ್ ಒಂದು ಕೋಟಿ ಸಿಕ್ತು, ಕರೆಕ್ಟಾ? ಅದು ಕೈಗ್ ಸಿಗಲ್ಲ ಗುರುಜಿ, ನಿಜವಾಗೂ ಸಿಕ್ತ್ರಿ. ನಾನೇ ನಿಮ್ ನಾನೇ ಬಂದಿದ್ದು ನಿಮ್ ಮನೆಗೆ, ನೀವು ಪಾರ್ಟಿ ಮಾಡಿದ್ರಿ, ಒಂದ್ ಕೋಟಿ ರೂಪಾಯಿ ಸಿಕ್ತಂದ್ ಪಾರ್ಟಿ ಮಾಡಿದ್ರಿ. ನನ್ಗೊಂದು 1 ಲಕ್ಷ ರೂಪಾಯಿ ಕೊಡಿ ನೋಡೋಣ. ಅಲ್ಲ ಅದು ಕನ್ಸಲ್ಲ ತಗೊಳ್ಳಿ ಅಂತ ಹೇಳ್ಬೇಕಷ್ಟೇ ನಿಮ್ಗೆ. ಅದೇ ಆಗ್ತಾ ಇರೋದು, ಇದು ಎಚ್ಚರದ ಕನ್ಸು, ಇದು ಎಚ್ಚರದ ಕನ್ಸು. ಈ ಎಚ್ಚರದ ಕನ್ಸಿಂದ ಎಚ್ಚರ ಆಗ್ಬೇಕು, ಅದೇ ಮಾಯೆ. ಗುರುಜಿ, ಗುರುಜಿ, ಶ್ರುತಿ, ಒಂದ್ ನಿಮಿಷ, ಶ್ರುತಿ ಅಂತ ಬೆರಳು ಕಟ್ತಾ ಇದ್ರು, ಬೆರಳು ಕಟ್ತಾ ಇದ್ರು. ಮೋಸ್ಟ್ಲಿ ನಮ್ಗೆ ಯಾಕೆ ಅಷ್ಟು ಕರೆಕ್ಟ್ ಆಗಿ ಅರ್ಥ ಆಗ್ತಿಲ್ಲ ಅಂದ್ರೆ, ನಾವೇನ್ ನೋಡ್ತಿದೀವಿ ಅದನ್ನೇ ರಿಯಾಲಿಟಿ ಅಂತ ಅನ್ಕೊಂತಿದೀವಿ, ಅದಕ್ಕೆ ಕಷ್ಟ ಆಗ್ತದೆ ಅರ್ಥ ಆಗುತ್ತೆ. ನಮ್ ರಿಯಾಲಿಟಿ ಆಕ್ಚುಲಿ ಬೇರೆ ಇದೆ, ಸೊ ಅದಕ್ಕೆ ನಾವು ಅದನ್ನ ಅರ್ಥ ಮಾಡ್ಕೊಳಕ್ ಕಷ್ಟ ಆಗ್ತದೆ. ಅದಕ್ಕೆ ಈ ಕನ್ಸಿಂದ ಎಚ್ಚರ ಆಗಿ ಅಂತ ಹೇಳೋದು, ಅದೇ ಕ್ಲಾಸ್. We go back to the same story of that rat. I know I am not a rat, but the cat, we go back to the same story. ನಾನು ಏನು ತಿಳ್ಕೊಂಡಿದ್ದೀನಿ, ಬಟ್ ನನ್ನ ಸುತ್ತಮುತ್ತಲವರೆಲ್ಲ ನನ್ನ ಹಾಗೆ ನೋಡ್ಬೇಕಲ್ಲ, ಅದೆಲ್ಲ ಇದೆಲ್ಲ ಮಾಯೆ ಅಂತ ಹೇಳಿ ಕೂತ್ರೆ ಎದುರುಗಿರವರು ಅದನ್ನ ಒಪ್ಕೋಬೇಕಲ್ಲ ಹೇಳಿ. ಗುರುಜಿ, ದಟ್ ವಾಸ್ ದ ಬೆಸ್ಟ್ ಎಕ್ಸಾಂಪಲ್, ರಾಟ್ ಎಕ್ಸಾಂಪಲ್. ಯಾರದು ಕೈತಿ? ಪೂರ್ಣಿಮಾ ಗುರುಜಿ. ರಾಟ್ ಎಕ್ಸಾಂಪಲ್ ತುಂಬಾ ನಿಜವಾಗ್ಲೂ ಅರ್ಥ ಆಗಿದ್ದು ಅವಾಗ್ಲೇ ಸ್ವಲ್ಪನಾದ್ರೂ ಗುರುಜಿ, ರಾಟ್ ಎಕ್ಸಾಂಪಲ್ ಅವಾಗ ತುಂಬಾ ಆಯ್ತು. ಯಾಕಂದ್ರೆ ನೀವ್ ಎಷ್ಟು ಪರ್ಸನ್ have to deal with people in the transactional world, when you are dealing with so many people with different mindsets, alli idna apply madodu onsala kashta agutte anta. Illa illa kashta agalla, adhe jeevan mukti. Jeevan mukti alli avanu gottirutha dream anta, but he like it out. ಗುರುಜಿ, ಅದು ನಿಮ್ಗೆ ಗುರುಜಿ ಹೈಟ್ಸ್ ನ ನೀವು ರೀಚ್ ಆಗ್ಬಿಟ್ಟಿದ್ದೀರಾ, ನಮ್ಗಂತೂ ಇದು ಪರ್ಸೆಪ್ಷನ್ ಅಷ್ಟೇ ಅನ್ನೋದನ್ನ ಅಕ್ಸೆಪ್ಟ್ ಮಾಡ್ಕೊಳಕೆ ಆಗಲ್ಲ, ಅಷ್ಟು ಕಷ್ಟ ಇದೆ ಇವಾಗ ನಮ್ಗೆ. ನೀವ್ ಹೇಳ್ತಾ ಇದ್ರೆ ಎಷ್ಟು ಹೇಳಿದ್ರು ಅಲ್ಲ, ಅದನ್ನೇ ಹೇಳಲಿಕ್ಕೆ ನಿಮಗೆ ಕ್ಲಾಸ್ ಮಾಡ್ತಾ ಇರೋದು, ಇಲ್ಲಿ ಇಲ್ಲಿ ನಾನೇ ಯಾಕೆ ಬರ್ಲಿ ಕ್ಲಾಸ್ ಮಾಡ್ಲಿಕ್ಕೆ?
ಓಕೆ ಸೊ ರಮಣಿ ಅವರೇ ಮುಕ್ತಿ ಅಂತ ಹೇಳಿದ್ರೆ ಏನಂತ ಗೊತ್ತಾ ಈಸ್ ಫುಲ್ಲಿ ಇನ್ ದ ವರ್ಲ್ಡ್ ಹಿ ನೋಸ್ ಇಟ್ ದ ವರ್ಲ್ಡ್ ಇಸ್ ಅನ್ರಿಯಲ್ ಬಟ್ ಹಿ ವಿಲ್ ಡೂ ದ ಟ್ರಾನ್ಸಾಕ್ಷನ್ ನೋಯಿಂಗ್ ವೆರಿ ವೆಲ್ ಇಟ್ಸ್ ನಾಟ್ ರಿಯಲ್ ಲೈಕ್ ಈಗ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡ್ತಾನೆ ಅಮಿತಾಬ್ ಬಚ್ಚನ್ ಅವನು ಬೆಗ್ಗರ್ ಆಗ್ತಾನೆ ಹೇಳ್ತಾನೆ ಪಾಪ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಹೇಳ್ತಾನೆ ಕಣ್ಣ ನೀರು ಬರ್ತದೆ ಬಟ್ ಈ ನೋಸ್ ಇಟ್ಸ್ ರಿಯಲ್ ಅನ್ರಿಯಲ್ knowing the world is real maya but being fully in the world and interacting that's called jivanmukti I know but adhe artham okavadu put it in practice it takes long time okay rat kathe oh rat kathe okay so momuki ena heltidre I think this is enough lesson to digest for one week. ಏನ್ ಮಾಡ್ತಿದ್ರು ಅದೆಲ್ಲ ಅಲ್ಲ ಅಂದಾಗ ಸ್ವಲ್ಪ ಕಷ್ಟ ಆಗ್ತಿದೆ ಇದೇನ್ ಹೇಳಿ ಪ್ರಶ್ನೆ ಪ್ರಶ್ನೆ ನಾನು ಅಂದ್ರೆ ಏನು ಅಂತ ಹೇಳಿ ಅದಕ್ಕೆ ಆಮೇಲೆ ಹೇಳಿ ನಾನು ಅಂತ ಹೇಳಿ ನೀವು ಮೋಹನ್ ಲಕ್ಷ್ಮಣ್ ಅಲ್ಲ ನಾನು ಆತ್ಮ ನಾನು ಮಾಡ್ತಿರೋದ್ ರಿಯಲ್ ಅಲ್ಲ ಅನ್ನೋದೆಲ್ಲ ಗೊತ್ತಿದೆ ಬಟ್ ಒಂದೇ ಸಲ ಏನಿದೆ ಎಲ್ಲ ಏನು ಇಲ್ಲ ಅಂತಿದ್ದೀರಲ್ವಾ ಪ್ರಶ್ನೆ ನೀವು ಯಾರು ಹೇಳ್ತಾ ಇದ್ರಿ ಅಂತ ಹೇಳಿ ಮೋಹನ್ ಲಕ್ಷ್ಮಿ ಹೇಳ್ತಾ ಇದ್ರ ಇಲ್ಲ ಮೋಹನ್ ಲಕ್ಷ್ಮಿ ಹೇಳ್ತಾ ಇದ್ರೆ ನಾನು ಒಪ್ಕೊಂಡೆ ಎಲ್ಲ ಇದ್ರಿ ಅಂತ ಹೇಳಿ ಒಪ್ಕೊಂಡೆ ಬಟ್ ಮೋಹನ್ ಲಕ್ಷ್ಮಿ ಸುಳ್ಳು ಅಂತ ಹೇಳಿದ್ರೆ ಕನ್ಸಲ್ಲಿ ಓಕೆ ಅನ್ಬೋದು ನಿಜವಾಗಿರೋದೆಲ್ಲ ಏನು ಇಲ್ಲ ಅಂದ್ರೆ ಏನ್ ನಾವು ಲೀಡ್ ಮಾಡೋದಲ್ವಾ ಸೊಸೈಟಿ ನಾನು ಒಂದು ಯೋಚನೆ ಅಲ್ಲೇ ನಾನು ಅಂದ್ರೆ ಯಾರು ಅಂತ ಹೇಳಿ ಆಮೇಲೆ ಹೇಳ್ತೇನೆ ನಾನು ನಾನು ಶರೀರ ಅಲ್ಲ ಬುದ್ಧಿ ಅಲ್ಲ ಮನ್ಸೆಲ್ಲ ಗೊತ್ತಿದೆ ಗುರುಜಿ ಡ್ರಾಮಾ ಮಾಡ್ಬೇಕಲ್ವಾ ಡ್ರಾಮಾ ಮಾಡ್ಬೇಕಲ್ವಾ ಡ್ರಾಮಾ ಮಾಡಿ ಯಾರು ಬೇಡ ಒಳ್ಳೆ ಡ್ರಾಮಾಟಿಸ್ಟ್ ನಮ್ಗೆ ಗೊತ್ತು ಅದು ಮಾಡ್ಕೊಳ್ಳಿ ಬಟ್ ಡ್ರಾಮಾ ನಿಜ ಅಂತ ಹೇಳಿ ಇಲ್ಲ ಡ್ರಾಮಾ ನಿಜ ಅಲ್ಲ ನನ್ ಗೊತ್ತು ಬಟ್ ಸ್ವಲ್ಪ ಅದು ಕೂಡಕ್ ಬೇಕು ಥಿಂಕ್ ಏನಿದೆ ಮೈಂಡ್ ಅಲ್ಲಿ ಕೂಡ್ಲಿಕ್ಕೆ ಒಂಚೂರು ಮನನ ಮಾಡ್ಕೋಬೇಕು ಮತ್ತೆ ಮತ್ತೆ ಅದು ಮಾಡ್ಕೊಳ್ಳಿ ಡ್ರಾಮಾ ನಿಜ ಅಲ್ಲ ಡ್ರಾಮಾ ಮಾಡೋದು ನಿಜ ಅದು ಓಕೆ ಒಪ್ಕೊಂಡೆ ಅಲ್ಲ ಈಗ ಎಲ್ಲ ಅಂದ್ರೆ ಅನ್ರಿಯಲ್ ಅನ್ನೋದು ಹೋಗ್ಬಿಟ್ಟಿದೆ ಮೈಂಡ್ಗೆ ನಾವೇನ್ ರಿಯಲ್ ಅನ್ಕೋತಿದ್ದೀರೋ ನಾಟ್ ರಿಯಲ್ ನಾಟ್ ರಿಯಲ್ ಅಂತ ಬಟ್ ಒಂದೊಂದ್ ಹೊಸ ಹೊಸದು ಆಗ್ತಿರ್ತಿರಲ್ವಾ ಅದು ಸ್ವಲ್ಪ ಬೇಕು ಟೈಮ್ ಟೇಕ್ ಟೈಮ್ ಅದೇ ಕ್ಲಾಸ್ ರೀ ಅಪ್ಪ ಶ್ರವಣ ಮನನ ನಿಧಿಧ್ಯಾಸ ಎದ್ದು ಶ್ರವಣ ಮನನ ನಿಧಿಧ್ಯಾಸ ನಾಳೆ ಪುನಃ ಬೆಳಗ್ಗೆದ್ದು ಶ್ರವಣ ಮನನ ನಿಧಿಧ್ಯಾಸ ಮಾಡ್ತಾ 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 ಮತ್ತೆ ಒಳಗೋಗತ್ತದು ಅಲ್ಲ ಅದೇ ಹೋದ್ ವಾರದ್ದು ಕಾಫಿದು ಮೈಂಡ್ ಹೋಗಿದೆ ಈಗ ಕಾಫಿ ಮಾಡಿದ್ ನಾನಲ್ಲ ಅಂತ ಇವಾಗ ಇದು ಇನ್ನೊಂದ್ ವಾರ ಬೇಕಾಗತ್ತೆ ನಾನು ಅಂದ್ರೆ ದುಃಖ ಹೌದು ನಾನು ಯಾರು ಅಂದ್ರೆ ದುಃಖ ಇಲ್ಲ ಅಂತ ಹೌದು ಕರೆಕ್ಟ್ ನಾನು ಅಂದ್ರೆ ದುಃಖ ನಾನು ಯಾರು ಅಂದ್ರೆ ದುಃಖ ಇಲ್ಲ ಅಷ್ಟೇ ನಿಮ್ ಗೊತ್ತಿರ್ಬೇಕು ಯಾರಿಗೂ ಸೀಕ್ರೆಟ್ ಓಕೆ ಹಾ ಜಯಲಕ್ಷ್ಮಿ ಅವರು ಏನ್ ಹೇಳ್ತಿದ್ರ ಏನಿಲ್ಲ ಸರ್ ಈ ನೀರು ಯಾವ್ದಾದ್ರು ಪೈಪು ಲೀಕ್ ಆಗ್ತಾ ಇದ್ರೆ ಅದ್ರ ಕೆಳಗ್ ಒಂದ್ ಪಾತ್ರೆ ಇಟ್ಟರೆ ರಾತ್ರಿ ಎಲ್ಲ ನೀರ್ ತೊಟ್ಟ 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 ಬಿದ್ದು ಬಿದ್ದು ಬೆಳಗ್ಗೆ ಆಗುವಂತ ತುಂಬಿರುತ್ತೆ ಅದು ಹಾಗೆ ನಮ್ಗೆ ಒಂದೊಂದ್ ತೊಟ್ಟ ತೊಟ್ಟಾಗೆ ಹೋಗ್ಬೇಕಷ್ಟೇ ಒಂದೇ ದಿನ ಹೋಗಲ್ಲ ಅದು ತೊಟ್ಟಿಕ್ಸಿ ಆಮೇಲೆ ತುಂಬಬೇಕು ಅದು ಸಿಮೆಂಟ್ ನೀವು ಒಳ್ಳೆ ಒಳ್ಳೆ ವಿಷಯ ಎಲ್ಲ ನಂಗೆ ಹೊಟ್ಟೋಗಿ ಇಂಟರ್ನೆಟ್ ಹೊಟ್ಟೋಗಿತ್ತು ನಂಗೆ ಓಕೆ ಗುರುಜಿ ಐ ಯೂಸ್ ಟು ನೋ ಒನ್ ಆರ್ಟಿಸ್ಟ್ ಯೆಸ್ ಸರ್ ಪಿತ್ತುಕುಳಿ ಮುರುಗದಾಸ್ ಹಿ ಯೂಸ್ ಟು ಸಿಂಗ್ ವೆರಿ ನೈಸ್ ಸಾಂಗ್ಸ್ ಓಕೆ ಹಿ ವೆರಿ ಫೇಮಸ್ ಹಿ ಇಸ್ ನೋ ಮೋರ್ ಬಟ್ ಹಿ ನೆವರ್ ಯೂಸ್ ಟು ಸೇ ಐ ಆಮ್ ಸಿಂಗಿಂಗ್ This okay. fellow is singing, he will say. Although he used to say, right. at the time when I was hearing him, I thought he is really Pithukuli, means he doesn't know anything. But now I know, I didn't know anything. It was so beautiful. What is the meaning of Pithukuli? Pithukuli is... Huchanta, sir. Huchanta, okay.
Now we all belong to that category only now. Yes. So when if we talk about ourselves as I, it is such a good only. Correct. But if you, this secret you should not tell anybody. You should know, but you should not tell anybody. ನಾವು ಉತ್ತರ ಅನ್ನೋ ಅನುಭವ ಆಗ್ತಿದೆ ಗುರುಜಿ. ವೆರಿ ಗುಡ್. ಏನು ರಮಣಿ? ಇಲ್ಲ, ಕೇರಳದವರು ಅದನ್ನ ತುಂಬಾ ಮಟ್ಟಿಗೆ ಅದನ್ನ ಪ್ರಾಕ್ಟೀಸ್ ತಂದ್ಕೊಂಡಿದ್ರು. ಅವರು ಎಲ್ಲ ಥರ್ಡ್ ಪರ್ಸನ್ ಅಲ್ಲೇ ಮಾತಾಡ್ಸೋದು. ಹೌದಾ? ನಾನ್ ಬರ್ತೀನಿ, ನನಗೆ ರಮಣಿ ಬಂದ್ರ ಶಂಕರಿ ಹೋದ್ರ ಅಂತಾನೆ ಕೇಳೋದವರು. ನಾನು ನೀನು ಹೌದಾ? ಎಲ್ಲ ಅವರು ಜಾಸ್ತಿ ಮಾತಾಡೋದ್ರಲ್ಲ ಹಾಗೆ. ಸೊ ಲಾಸ್ಟ್ ವೀಕ್ ಒಂದು ಅಸೈನ್ಮೆಂಟ್ ಕೊಟ್ಟಿದೆ, ನೆನಪಿದೆ ಯಾರಿಗಾದ್ರು? ಲಾಸ್ಟ್ ವೀಕ್ ಒಂದು ಅಸೈನ್ಮೆಂಟ್ ಹೇಳಿದೆ ನಮ್ಗೆ, ನೆನಪಿದೆ ಯಾರಿಗಾದ್ರು? ನೆಕ್ಸ್ಟ್ ವೀಕ್ ಪುನಃ ಅಸೈನ್ಮೆಂಟ್ ಕಂಟಿನ್ಯೂಷನ್. ಏನು ಏನೇ ಮಾಡಿದ್ರು ನಾ ಶಬ್ದ ಉಪಯೋಗಿಸದೆ ಹೇಳ್ಬೇಕು, ಸರಿನಾ? ಎಲ್ಲೋ ಹೊರಗಡೆನೆ ಹೋಗಲ್ಲ ಗುರುಜಿ ಹೇಳಕ್ಕೆ. ನೀವ್ ಹೇಳೋದಲ್ಲ, ಬೇರೆ ಹೇಳೋದು ನಿಮ್ಗೆ ನೀವ್ ಹೇಳ್ಕೋಬಾರ್ದು. ನಾಲ್ಕ್ ತಿಂಗಳಿಂದ ಆಲ್ಮೋಸ್ಟ್ ಮನೆಯಲ್ಲೇ ಇದ್ದೀರಿ, ಸೊ ಜನದ ಕಮ್ಯುನಿಕೇಶನ್ ಕಡಿಮೆನೆ ಈಗ. ಅಲ್ಲರಿ, ಇದು ಬೇರೆಯವ್ರಿಗೆ ಹೇಳೋದಲ್ರಿ. ಮೋಹನ್ ಲಕ್ಷ್ಮಿಗೆ ಹೇಳ್ಕೋಬಾರ್ದು ಅಂತ ಹೇಳ್ತಾ ಇದ್ದೀನಿ ನಾನು. ಅದನ್ನ ಹೇಳ್ಕೊಳ ನಾನಲ್ಲ, ಮೋಹನ್ ಲಕ್ಷ್ಮಿ ಮನೇಲೆ ಇದೀವಿ, ನೀವು ಯಾರ ಮನೇಲೆ ಇದೀವಿ ಅಂತ ಅವ್ರು ಕ್ವಶನ್ ಕೇಳ್ತಾರೆ ನೆಕ್ಸ್ಟ್. ಇಲ್ಲ, ಅದು ಒಂಥರ ಉಪಯೋಗ ಆಯ್ತು, ಇದನ್ನೇ ತುಂಬಾ ಕೇಳಿ ಕೇಳಿ ಇವಾಗ ಚೆನ್ನಾಗ್ ಆಗಿದ್ದೀನಿ. ನಾವು ಏನು ಅನ್ನೋದು ಅರಿವು ಚೆನ್ನಾಗ್ ಆಗಿದೆ ನಾಲ್ಕ್ ತಿಂಗಳಿಂದ. ವೆರಿ ಗುಡ್. ಕೊರೋನಾ ಮಾತೆಗೆ ನಮಸ್ಕಾರ ಮಾಡಿ. ಕೊರೋನಾ ಮಾತೆಗೆ ಪೂಜೆ ಮಾಡಿ. ನಮ್ಮ ಅದ್ವೈತ ಮಾರ್ಕೆಟಿಂಗ್ ಜಾಸ್ತಿ ಆಗ್ತಾ ಇದೆ ಕೊರೋನಾ ಮಾತೆ ದಯದಿಂದ. ಇಲ್ಲ ರಮಣಿ, ಇದನ್ನ ಹೇಳ್ದಾಗ ನಾವು ಬೇಡ ಅಂದ್ವಿ, ಇದನ್ನ ಆನ್ಲೈನ್ ಅಲ್ಲಿ ಬೇಡ ಅಂದ್ವಿ, ಈಗ ಇದು ಚೆನ್ನಾಗೇ ಇದೆ ಅಂತ ಅನ್ನಿಸ್ತಾ ಇದೆ. ಹೌದೌದು, ಎಲ್ಲ ಚೆನ್ನಾಗಿ ಹೇಳಿದ್ರು. ಕೊರೋನಾ ಮಾತೆ ಕೃಪೆ, ರಮಣಿ ಕೃಪೆ, ಇಲ್ಲ ದೇವ್ರ ಕೃಪೆ. ಓಕೆ, ಇವತ್ತು ಸಾಕ ಇದು, ಧ್ಯಾನ ಮಾಡೋಣ ಸ್ವಲ್ಪ ಹೊತ್ತು ಮಾಡೋಣ ಒಂದು 10 ನಿಮಿಷ. ಓಕೆ, ಈಗ ಈಗ ಇದನ್ನ ನೆಕ್ಸ್ಟ್ ಇಲ್ಲ, ಮೊನ್ನೆ ಮುಂಚೆ ಧ್ಯಾನ ಹೇಳ್ಬಿಟ್ಟು ಈಗ ಸ್ವಲ್ಪ ಬೇರೆ ಒಂದು ಹೇಳ್ಕೊಡ್ತೇನೆ. ಓಕೆ, ಹೌ ಟು ಹ್ಯಾಂಡಲ್ ದಿ ಔಟರ್ ವರ್ಲ್ಡ್ ಅಂತ, ಬಾಹ್ಯ ಪ್ರಪಂಚನ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ, ರೈಟ್? ಸೊ ಈಗ ಒಂದ್ ಚಿತ್ರ ತೋರಿಸ್ತೇನೆ, ಅದನ್ನ ಚಿತ್ರ ಬಗ್ಗೆ ಪ್ರಶ್ನೆ ಕೇಳ್ತೇನೆ. ಓಕೆ, ఆయన వచ్చేటప్పుడు మాట్లాడదాం చేసి. ಒಂದು ನಿಮಿಷ, ಶ್ರೀಷ್ಮಿತ
మీరు చేస్తే 24 అవుతుంది. 24లో 2 పోతే 22 పార్టిసిపెంట్స్ లో. చిత్రకాంత ఇది నిమిగా ఎస్ ఎల్లి కాంతయ్యా అత్తది ఓకే సో ఇదలో ఏనేం కాంతా ఇది అది హెసర్ ಹೇಳ್తా ఓకి గిడ నది మర రోడ్ లైట్ నీనో ప్రాణిగలు నీనో ప్రాణిగలు సూర్య ఓకే ಸೊ ಬೆಟ್ಟ ಬೆಟ್ಟ ಎಲ್ಲ ಕಾಣ್ತಾ ಇದ್ದಾನೆ ಇದರಲ್ಲಿ ಫ್ಯಾಕ್ಟರಿ ಹೋಗಿ ಕಾರು ಓಕೆ ಇದರಲ್ಲಿ ಪ್ರಾಣಿಗಳಿಗೂ ಅಲ್ಲಿ ಇದರಲ್ಲಿ ಕಾಮನ್ ಆಗಿರೋದು ಏನಿದೆ ವಾಟ್ ಇಸ್ ಕಾಮನ್ ಟು ಆಲ್ ದಿಸ್ ಏರ್ ಏರ್ ನೀರು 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 ನೀರಿಗೂ ಗುಡ್ಡ ಗುಡ್ಡಕ್ಕೂ ಏನ್ ಕಾಮನ್ ಬೆಟ್ಟ ಬೆಟ್ಟ ಕಾಣ್ತಾ ಇಲ್ಲ ಅದಕ್ಕೆ ಏನ್ ಕಾಮನ್ ಎಕ್ಸಿಸ್ಟೆನ್ಸ್ ಸೂರ್ಯ ಆಕಾಶಕ್ಕೂ ಬೆಟ್ಟಕ್ಕೂ ಏನ್ ಕಾಮನ್ ಸೂರ್ಯ ಸೂರ್ಯ ಸೂರ್ಯನಿಗೂ ಪ್ರಾಣಿಗೂ ಏನ್ ಕಾಮನ್ ಈಸ್ನೆಸ್ ಈಸ್ನೆಸ್ ಸೊ ನೋಡಿ ಇದ್ರಲ್ಲಿ ನಿಮ್ ದೇವ್ರು ಕಾಣ್ತಾ ಇದಾರೆ ಭಗವಂತ ಕಾಣ್ತಾ ಇದಾನಾ ಎಲ್ಲಾದ್ರಲ್ಲೂ ಇದ್ದಾರೆ ಗುರುಜಿ ಹೇಳಿ ನನಗೆ ಸ್ವಲ್ಪ ತೋರಿಸಿ ನೋಡ್ಬೇಕು ಬಿಕಾಸ್ ಆಫ್ ಮೈ ಬಿಕಾಸ್ ಆಫ್ ಕಾನ್ಶಿಯಸ್ನೆಸ್ ಐ ಆಮ್ ಏಬಲ್ ಟು ಸೀ ದಿಸ್ ಓಕೆ ಇಟ್ಸ್ ಎ ಪರ್ಸೆಪ್ಷನ್ ಅಗೇನ್ ಆಸ್ ಯು ಸೆಡ್ ಕಾಣೋದಲ್ಲ ವಿದ್ಯಾ ಅಂತ ಹೇಳ್ತೀರಲ್ಲ ಅವರ ತ್ಯಾಗರಾಜನ್ ಆಲ್ರೆಡಿ ಹೇಳಿದ್ರು ಓಕೆ ಗಾಡ್ ಅಂದ್ರೆ ವೇರ್ ಇಸ್ ಗಾಡ್ ಅಂದ್ರೆ ನಮ್ಗೆ ಗಾಡಿಗೆ ಒಂದು ಗಿವಿಂಗ್ ಎ ಫಾರ್ಮ್ ಗಾಡ್ ಈಸ್ ಎಕ್ಸಿಸ್ಟೆನ್ಸ್ ಅಸ್ತಿತ್ವ ಓಕೆ ಸೊ ಕಾಮನ್ ಟು ಯು ನಿಮಗೂ ಮತ್ತು ಒಂದು ಹುಲಿಗೂ ಏನ್ ಕಾಮನ್ ವಾಟ್ ಇಸ್ ಕಾಮನ್ ಟು ಯು ಅಂಡ್ ಎ ಟೈಗರ್ ಉಸಿರಾಟ ಗುರುಜಿ ಎಕ್ಸಿಸ್ಟೆನ್ಸ್ ಅಗೇನ್ ಉಸಿರಾಟ ಅದು ಇದೆ ಆಯ್ತಾ ನಿನಗೆ ಯು ಆರ್ ಎ ಹ್ಯೂಮನ್ ಬೀಯಿಂಗ್ ರೈಟ್ ಅದಕ್ಕೆ ಬುದ್ಧಿ ಒಂದು ವ್ಯತ್ಯಾಸ ಇರುತ್ತೆ ಗುರುಜಿ ಅದು ಟೈಗರು ನೀವು ನಾನು ಹ್ಯೂಮನ್ ಬೀಯಿಂಗ್ ಅಂದ್ರೆ ಹ್ಯೂಮನ್ ಬೀಯಿಂಗ್ ಬೇರೆ ಒಂದು ಹುಲಿ ಬೇರೆ ಹ್ಯೂಮನ್ ಬೀಯಿಂಗ್ ಒಂದು ಅನಿಮಲ್ ಆಕಾರದಲ್ಲಿ ಹ್ಯೂಮನ್ ಬೀಯಿಂಗ್ ಇಸ್ ಅನಿಮಲ್ ಆರ್ ನಾಟ್ ಯೆಸ್ ಆಫ್ ಕೋರ್ಸ್ ಅನಿಮಲ್ ಆಲ್ ಅನಿಮಲ್ಸ್ ಆರ್ ಒನ್ ಯೆಸ್ ಕುದುರೆ ನಾಯಿ ಮಂಕಿ ನೀವು ಎಲ್ಲ ಒಂದೇ ತಾನೆ ಅನಿಮಲ್ಸ್ ಅಂತ ಹೇಳಿದ್ರೆ ಅನಿಮಲ್ಸ್ ಲೆವೆಲ್ ಅಲ್ಲಿ ಆಲ್ ಆರ್ ಅನಿಮಲ್ಸ್ ಅಂದ್ರೇನು Yes, Guruji. Yes. Correct, huh? So, God is nothing but finding what is common to all is called God.
Understand? What is common to all living beings is called? All are animals. Tree life area. So tree ko namge en common ide. Namak mobility ide adakke illa, but still it's in the consciousness. As life we are common. Life. As life. Beliyutte. Beliyutte ido namange. ನೀವು ಬೆಳೀತೀರ ಅದಕ್ಕೆ ನಮಗೂ ಇವ್ರಿಗೆ ಏನ್ ಕಾಮನ್ ಲೈಫ್ ಲೈಫ್ ಅದಕ್ಕೆ ಗಾಡ್ ವಿ ಹ್ಯಾವ್ ಟು ಗೋ ಇನ್ ಸ್ಟೆಪ್ಸ್ ವಾಟ್ ಇಸ್ ಕಾಮನ್ ವಿ ಹ್ಯಾವ್ ಟು ಕೀಪ್ ಫೈಂಡಿಂಗ್ ದಟ್ಸ್ ಕಾಲ್ಡ್ ಗಾಡ್ ಎಲ್ಲ ಹ್ಯೂಮನ್ ಎಲ್ಲ ಎನಿಮಲ್ಸ್ ಕಾಮನ್ ಎನಿಮಲ್ ಓಕೆ ಎನಿಮಲ್ಸ್ ಟ್ರೀಗೆ ಏನ್ ಕಾಮನ್ ಲೈಫ್ ಲೈಫ್ ಇಸ್ ಗಾಡ್ ಇನ್ ದಟ್ ವೇ ವಿ ಹ್ಯಾವ್ ಟು ಗೋ ಸ್ಟೆಪ್ ಬೈ ಸ್ಟೆಪ್ ಅರ್ಥ ಆಗ್ತೀಯಾ ಲೈಫ್ ಈಗೋ ಲೈಫ್ ಇದೆ ಲೈಫ್ ಲೈಫ್ ಇರೋ ಟ್ರೀಗೋ ಲೈಫ್ ಲೈಫ್ ಇದ್ರೂ ಗುಡ್ಡಕ್ಕೆ ಏನ್ ಕಾಮನ್ ಚಲಿಸಲ್ಲ ಅಷ್ಟೇ ಲೈಫ್ ಇರುತ್ತೆ ಹಾ ಗುಡ್ಡ ಚಲಿಸಲ್ಲ ಟ್ರೀ ಇರ್ತದೆ ಸೊ ಗುಡ್ಡಕ್ಕೂ ಲೈಫ್ ಗುಡ್ಡಕ್ಕೂ ಒಂದ್ ಲೈಫ್ ಇದು ಏನ್ ಕಾಮನ್ ಅಂದ್ರೆ ಎಕ್ಸಿಸ್ಟೆನ್ಸ್ ಅಸ್ತಿತ್ವ ಅಸ್ತಿತ್ವ ಇದೆ ಅರ್ಥ ಆಯ್ತಾ So, now, hage, we have to keep finding what is common to all. Finding what is common to all is called astitva, existence. Avaru already tagaragana already helbitaru avaru. Answer helbitaru avaru question paper gottide modle. Answer is well known to everybody. Answer is well known to everybody. They are not experts. Oh, not well known to everybody. Go to temple to see God. So, existence, astitva ellaru common. Aita? Aa existence ge, aa astitvakke, yen helteve, adakke saguna roopa anta helteve, form, with form. Okay? ಅದಕ್ಕೆ ಎಂಟೈರ್ ಎಕ್ಸಿಸ್ಟೆನ್ಸ್ ವಾಟ್ ವಿ ಸೀನ್ ಟೋಟಾಲಿಟಿ ಅದಕ್ಕೆ ಅಂತ ಹೇಳ್ತೇವೆ ಅದು ಈಶ್ವರ ಅಂತ ಹೇಳ್ತೇವೆ ಸಗುಣ ರೂಪ ಸಗುಣ ರೂಪ ಸೊ ದೇವ್ರು ಕಾಣ್ತಾ ಇದ್ದಾರೆ ನಿಮ್ಗೀಗ ಎಲ್ಲ ಕಡೆ ಏನ್ ಕಾಣ್ತಾ ಇದೆ ಅದು ಭಗವಂತರ ಸಗುಣ ರೂಪ ಫಾರ್ಮ್ ಅದನ್ನ ನೋಡುವನ್ ಇನ್ಕ್ಲೂಡ್ ಮಾಡಿದ್ರೆ ಸಾಕ್ಷಿಯ ಇನ್ಕ್ಲೂಡ್ ಮಾಡಿದ್ರೆ ಅವನು ನಿರ್ಗುಣ ರೂಪ ನೋಡ್ತಾ ಇರೋದು ನೋಡಿದ್ರೆ ಅದು ಸಗುಣ ರೂಪ ನೋಡೋದು ಸುಗುಣ ರೂಪ ನಾವು ನೋಡ್ತಿರೋ ಸಾಕ್ಷಿಯಾಗಿ ನೋಡಿದ್ರೆ ನಿರ್ಗುಣ ರೂಪ ಗುರುಜಿ ನಿರ್ಗುಣ ರೂಪ ಅಷ್ಟೇ ಸಗುಣ ಬ್ರಹ್ಮ ನಿರ್ಗುಣ ಬ್ರಹ್ಮ ನೀವು ಭಗವಂತ ಅಂತ ಈಶ್ವರ ಅಂತ ಉಪಾಸನೆ ಮಾಡ್ತಿಲ್ಲ ಭಗವಂತ ಅಂತ ಆ ಭಗವಂತನೇ ಇದು ಎಲ್ಲ ಕಾಣ್ತಾ ಇದೆಲ್ಲ ಆಕಾಶ ಪೃಥ್ವಿ ವಾಯು ಅಗ್ನಿ ಜಲ ಎಲ್ಲ ನೀರು ಎಲ್ಲ ಸೇರಿ ಅದು ಭಗವಂತನ ಸಗುಣ ರೂಪ ಅಸ್ತಿತ್ವ ಎಕ್ಸಿಸ್ಟೆನ್ಸ್ ಚಿರಾಚರ ಎಲ್ಲದರಲ್ಲೂ ಭಗವಂತ ಇದ್ದಾನೆ ಭಗವಂತ ಇದ್ದಾನಲ್ರಿ ಭಗವಂತನೇ ಅಲ್ರಿ ಇಲ್ಲಿದ್ದಾನ ಒಂದು ಇಲ್ಲ ಗುರುಜಿ ಆ ಚೈತನ್ಯನೇ ಭಗವಂತ ಗುರುಜಿ ಅಸ್ತಿತ್ವ ಭಗವಂತ ಅಸ್ತಿತ್ವ ಸಗುಣ ರೂಪ ಅಸ್ತಿತ್ವ ಎಕ್ಸಿಸ್ಟೆನ್ಸ್ ಇನ್ನೊಂದು ಡೌಟ್ ಗುರುಜಿ Now, all this exists in space. So what is space? Space is also in existence. See, panchabhuta, five elements, right? Akasha, vayu, agni, jala, prithvi, right? Ella existence. Naan helthene mantra heli, repeat maadi. Om namah shivaya. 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 ಓಂ ನಮ ಶಿವಾಯ ಇದ್ರಲ್ಲಿ ಓಂ ನಮ ಶಿವಾಯ ಅದರಲ್ಲಿ ಶಿ ವಾಯ ನ ಫಾರ್ ಅರ್ಥ್ ಪೃಥ್ವಿ ಮ ಫಾರ್ ಜಲ ಶಿ ಫಾರ್ ವಾಯು ಶಿ ಫಾರ್ ಅಗ್ನಿ ವಾ ಫಾರ್ ವಾಯು ಯಾ ಫಾರ್ ಆಕಾಶ ಭೂತಗಳು ಏನು ಕಾಣ್ತಾ ಇದೆ ಅದು ಶಿವತತ್ವ ಶಿವ ಇಸ್ ಕಾನ್ಶಿಯಸ್ನೆಸ್ ಕಾಣ್ತಾ ಇರೋದು ಶಕ್ತಿ ಮ್ಯಾನಿಫೆಸ್ಟೇಷನ್ ಓಕೆ ಅಂಡ್ ವಾಟ್ ಐ ಆರ್ ಸೀಯಿಂಗ್ ಆಸ್ ಎಕ್ಸಿಸ್ಟೆನ್ಸ್
ರೈಟ್ ಅದೇ ಪ್ರಪಂಚ ಕಾಣ್ತಿರೋದು ಶಕ್ತಿ ಒಳಗಡೆ ಇರೋದು ಶಿವ ರೂಪ ಅಂತ ಗುರುಜಿ ಒಳಗಡೆ ಅಲ್ಲ ನೋಡ್ತಾ ಇರೋನ್ ಶಿವ ರೈಟ್ ಆಯ್ತಾ ಕಾಣ್ತಾ ಇರೋದು ಮತ್ತೆ ನೋಡ್ತಾ ಇರೋ ಸೆಪರೇಟ್ ಮಾಡ್ಲಿಕ್ಕೆ ಆಗತ್ತಾ ಆಗಲ್ಲ ಗುರುಜಿ ಶಿವ ಮತ್ತು ಶಕ್ತಿ ಒಂದು ಶಿವ ಚೈತನ್ಯ ನೋಡ್ತಾ ಇರೋನು ನೀವೆಲ್ಲಿ ಬಂದ್ರೆ ಮತ್ತೆ ಈಗ ಮಧ್ಯ ಶಕ್ತಿ ಸುಗುಣ ರೂಪ ಶಿವ ನಿರ್ಗುಣ ರೂಪ ಗುರುಜಿ ಶಕ್ತಿ ಶಿವನ ಸಗುಣ ರೂಪ ಶಿವ ನಿರ್ಗುಣ ರೂಪ ಆಯ್ತಾ ಈ ಶಿವಶಕ್ತಿಯ ಮಧ್ಯೆ ಮೋಹನ್ ಲಕ್ಷ್ಮಿ ಎಲ್ಲಿಂದ ಬಂದ್ಬಿಟ್ರಿ ಅದೇನ ಶಿವಪೂಜೆಯಲ್ಲಿ ಕರಡಿ ಬಂದಾಗ ಮೋಹನ್ ಲಕ್ಷ್ಮಿ ಎಲ್ಲಿಂದ ಬಂದ್ಬಿಟ್ರು ಮಧ್ಯ ನಾವೇ ಅವ್ರದೊಂದು ನಿರ್ಗುಣ ರೂಪ ಅನ್ಕೋ ನಾವು ಅಂದ್ರೆ ಯಾರು ಆತ್ಮ ಮೋಹನ್ ಲಕ್ಷ್ಮಿ ಶಿವ ನಾನು ಕೂಡ ಶಿವನೇ ಶಿವನಿಂದ ಜ್ಯೋತಿ ಅಖಂಡ ಜ್ಯೋತಿಯಿಂದ ನಾನು ಒಂದ್ ಪುಟ್ಟ ಜ್ಯೋತಿ ಎಕ್ಸ್ಟ್ರಾ ಹೊರಗಡೆ ಬಂದ ಪುಟ್ಟದು ಇಲ್ಲ ದೊಡ್ಡದು ಇಲ್ಲ ಅಲ್ಲಿ ಎಲ್ಲ ಇರೋದು ಅಸ್ತಿತ್ವ ಮಾತ್ರ ಪುಟ್ಟದು ದೊಡ್ಡದು ಸಣ್ಣದು ಎಲ್ಲ ನಾಮ ರೂಪ ಮಾತ್ರ ಹೆಸರು ಮಾತ್ರ ಅನ್ನ ಆತ್ಮ ಎಲ್ಲರಲ್ಲಿರೋದು ಒಂದೇ ಒಂದು ಪಾಯಿಂಟ್ ಗುರುಜಿ ಅದು ಸಿಂಹ ಇರ್ಲಿ ಹುಲಿ ಇರ್ಲಿ ಇಲಿ ಇರ್ಲಿ ಎಲ್ಲದರಲ್ಲೂ ಒಂದೇ ಇರೋದು ಹಾ ಮತ್ತೆ ಮತ್ತೆ ಏನ್ ಬೇರೆ ಆಗಿದೆ ಶರೀರ ದೊಡ್ಡ ಫಿಸಿಕಲಿ ದೊಡ್ಡದು ಚಿಕ್ಕದಿರ್ಬೋದು ಬಟ್ ಆತ್ಮ ಏನಿದೆ ಅದೊಂದು ಪಾಯಿಂಟ್ ಅಷ್ಟೇ ನಿಮ್ದು ಎಷ್ಟು ದೊಡ್ಡದಿರೋದು ನೋಡ್ತೀನಿ ನಾನು ತೋರಿಸ್ತೀನಿ ಫಿಸಿಕಲ್ ನೀವು ಎಷ್ಟು ದೊಡ್ಡದಿರೋ ಕೈ ತೋರಿಸ್ತೀನಿ ಫಿಸಿಕಲ್ ಎಷ್ಟು ದೊಡ್ಡದಿರೋದು ಕೈ ತೋರಿಸಿ ತೋರಿಸಿ ಕೈ ತೋರಿಸಿ ಫಿಸಿಕಲ್ ಇಷ್ಟೇ ತಾನೆ ನೀವು ಮೋಹನ್ ಲಕ್ಷ್ಮಿ ಅಷ್ಟೇ ಗುರುಜಿ ಈಗ ಎಲ್ರು ನಿಮ್ ಲೆಫ್ಟ್ ಫಿಂಗರ್ ಲೆಫ್ಟ್ ಫಿಂಗರ್ ಐತಿ ಲೆಫ್ಟ್ ಫಿಂಗರ್ ಆಯ್ತಾ ಈಗ ಬಲಗೈಯಿಂದ ನಿಮ್ ಲೆಫ್ಟ್ ಫಿಂಗರ್ ಎಲ್ಲಿದೆ ತೋರಿಸಿ ಶೋ ಮೀ ಯುವರ್ ಲೆಫ್ಟ್ ಫಿಂಗರ್ ಫ್ರಮ್ ಯುವರ್ ರೈಟ್ ಹ್ಯಾಂಡ್ ಲೆಫ್ಟ್ ಫಿಂಗರ್ ಅನ್ನ ನಿಮ್ ಬಲಗೈಯಿಂದ ತೋರಿಸಿ ಎಲ್ಲಿ ಸ್ಟಾರ್ಟ್ ಆಗುತ್ತೆ ಎಲ್ಲಿ ಎಂಡ್ ಆಗುತ್ತೆ ತೋರಿಸಿ ರಾವ್ ಅವರ ಎಲ್ಲಿದೆ ನಿಮ್ ಲೆಫ್ಟ್ ರೈಟ್ ಫಿಂಗರ್ ಲೆಫ್ಟ್ ಫಿಂಗರ್ ಎಲ್ಲಿ ಬಿಗಿನ್ ಆಗುತ್ತೆ ಎಲ್ಲಿ ಎಂಡ್ ಆಗುತ್ತೆ ತೋರಿಸಿ ಇಲ್ಲನಾ ಬಿಗಿನಿಂಗ್ ಎಲ್ಲಿ ಬಿಗಿನಿಂಗ್ ಬಿಗಿನಿಂಗ್ ಕೆ ನಾಟ್ ಬಿ ಟ್ರೇಸ್ಡ್ ಮಹಾಲಕ್ಷ್ಮಿ ಅರ್ಥ ಆಯ್ತೇನ್ ರೀ ಅಪ್ಪ ಬಿಗಿನಿಂಗ್ ಇಲ್ಲ ಎಂಡ್ ಬಿಗಿನಿಂಗ್ ಇಲ್ಲ ಎಂಡು ಇಲ್ಲ ಆರಂಭನೂ ಇಲ್ಲ ಕೊನೆನೂ ಇಲ್ಲ ಅದೇ ಸಮಸ್ಯೆ ಮತ್ತೆ ಮಹಾಲಕ್ಷ್ಮಿ ಸಣ್ಣ ರೂಪ ಅಂತ ಹೇಳ್ತೀರಾ ಅದು ಬಂದ್ಬಿಡುತ್ತೆ ಗುರುಜಿ ಅದು ಮತ್ತೆ ನನ್ನ ಮುಂದೆ ಕತೆ ಹೇಳ್ತಿರಲ್ಲ ಸೊ ಎಲ್ರಿ ಗೊತ್ತಾಯ್ತು ಯಾರಿಗೆ ಗೊತ್ತಾಗಿಲ್ಲ ಇದು ಕೈ ಇದು ಬೆರಳಿನ ಕತೆ ಯಾರಿಗೆ ಗೊತ್ತಾಗ ಯಾರಿಗೆ ಗೊತ್ತಾಗಿಲ್ಲ ಕೈ ಐತಿ ಅರ್ಥ ಆಗ್ತಿದೆ ಅರ್ಥ ಆಗ್ತಿದ್ಯಾ ಇವಾಗ ಏನು ಈಗ ಗೊತ್ತಾಗಿದೆ ನೆಕ್ಸ್ಟ್ ವೀಕ್ ಕೇಳಿದ್ರೆ ಮತ್ತೆ ಸರ್ ಇದು ಇಲ್ಯೂಷನ್ ಅಂದ್ರೆ ವೇವ್ ಇಸ್ ನೆವರ್ ಸಪರೇಟ್ ಫ್ರಮ್ ವಾಟರ್ ಆ ವೇವ್ ಮತ್ತು ವಾಟರ್ ಎಲ್ಲಿ ಲೈನ್ ಹಿಡಿತೀರಾ ಅಲೆ ನೀರಿಗೂ ಏನು ವ್ಯತ್ಯಾಸ ಹಾಗಾಗ್ಬಿಟ್ಟು ಭಗವಂತನಲ್ಲಿ ಒಂದು ಲೈನ್ ಹೇಳ್ಬಿಟ್ಟು ಇದು ಮೋಹನ್ ಲಕ್ಷ್ಮಿ ಇದು ಭಗವಂತ ಅಂತ ಹೇಳಕ್ ಆಗಲ್ಲ ಹಾಗೇ ಅನ್ಕೊಂಡ್ ಬಂದ್ಬಿಟ್ಟಿದ್ದೀರಲ್ಲ ಗುರುಜಿ ಅದು ಅದು ಸ್ವಲ್ಪ ಮತ್ತೆ ಮತ್ತೆ ಬರುತ್ತೆ ನಾವ್ ಬೇಡ ಅಂದ್ರು ಅದ್ ಬಂದ್ಬಿಟ್ಟು ಜೊತೆ ಸೇರತ್ತೆ ಮಾತಲ್ಲಿ ಅದಕ್ಕೆ ನಮ್ಮ ಲೈಫ್ ನಮ್ ಕ್ಲಾಸ್ ಗೆ ಲೈಫ್ ಲಾಂಗ್ ಸ್ಟೂಡೆಂಟ್ಸ್ ನಮ್ ಮಾರ್ಕೆಟ್ ಇಲ್ಲ ಆಮೇಲೆ ನೀವು ಒಂದ್ಸಲ ಗೊತ್ತಾಗ್ಬಿಡ್ತದ ಮತ್ತೆ ಮಾರ್ಕೆಟೇ ಇಲ್ಲ ಕೇಳೋರೇ ಇಲ್ಲ ನಾವಿಸ್ತಾ ಇರ್ಬೇಕು ಈಗ ಆಕ್ಚುಲಿ ಸಗುಣ ಬ್ರಹ್ಮನ ಧ್ಯಾನ ಅಂತ ಹೇಳಿದ್ರೆ ಎಲ್ಲವೂ ಅಸ್ತಿತ್ವ ಅಂತ ನೆನಪು ಮಾಡ್ಕೊಳ್ಳೋದು ಸಗುಣ ಬ್ರಹ್ಮನ ಧ್ಯಾನ ಮೂನ್ ಎಕ್ಸಿಸ್ಟ್ ಅಸ್ತಿತ್ವ ಇದೆ ಸೂರ್ಯ ಇದ್ದಾನೆ ಚಂದ್ರ ಇದ್ದಾನೆ ಆಯ್ತಾ ನಕ್ಷತ್ರ ಇದೆ ಆಕಾಶ ಇದೆ ನಾನು ಐ ಎಕ್ಸಿಸ್ಟ್ ಅಂತ ಎಕ್ಸಿಸ್ಟೆನ್ಸ್ ಹೇಳ್ತಾವೆ ಐ ಆಮ್ ಎಕ್ಸಿಸ್ಟೆನ್ಸ್ ಅಂತ ಹೇಳಿದ್ರೆ ಆ ಅಸ್ತಿತ್ವ ಇದೆಯಲ್ಲ ನಾನು ಅಸ್ತಿತ್ವ ಇದೆಯಲ್ಲ ಅಸ್ತಿತ್ವದಲ್ಲಿ ಖಂಡ ಮಾಡ್ಲಿಕ್ಕಾಗಲ್ಲ ಪಾರ್ಟ್ ಮಾಡೋಕ್ಕಾಗಲ್ಲ ಅಸ್ತಿತ್ವದಲ್ಲಿ ಭಾಗ ಇಲ್ಲ ಅರ್ಥ ಆಗ್ತೀಯಾ ಅಸ್ತಿತ್ವ ಕ್ಯಾನ್ ಬಿ ಸಪರೇಟೆಡ್ ಮೋಹನ್ ಲಕ್ಷ್ಮಿ ಕ್ಯಾನ್ ಬಿ ಸಪರೇಟೆಡ್ ಬಟ್ ಎಕ್ಸಿಸ್ಟೆನ್ಸ್ ಆಫ್ ಮೋಹನ್ ಲಕ್ಷ್ಮಿ ಕ್ಯಾನ್ ಬಿ ಸಪರೇಟೆಡ್ ಅಸ್ತಿತ್ವ ಸಪರೇಟ್ ಮಾಡ್ಲಿಕ್ಕಾಗಲ್ಲ ಅರ್ಥ ಆಗ್ತಿದ್ಯಾ ಆ ಅಸ್ತಿತ್ವ ದೃಷ್ಟಿಯಿಂದ ಐ ಆಮ್ ಇನ್ಫೈನೈಟ್ ಅಸ್ತಿತ್ವದ ದೃಷ್ಟಿಯಿಂದ ನಾನು ಅನಂತ
ಆ ಅಸ್ತಿತ್ವ ಎಲ್ಲಿದೆ? ನನ್ನ ಚೈತನ್ಯದಲ್ಲಿದೆ, ಅರಿವಿನಲ್ಲಿದೆ. ಹಾಗೆ ನಾನು ಯಾರು? ಆತ್ಮ, ಚೈತನ್ಯವೇ ನಾನು. ಅಸ್ತಿತ್ವಕ್ಕೆ ಸತ್ ಅಂತ ಹೇಳುದು, ಅರಿವಿಗೆ ಚಿತ್ ಅಂತ ಹೇಳುದು. ಸಚ್ಚಿತ್ ಆನಂದ, ಆನಂದ ಯಾಕೆ ಗೊತ್ತಾ? ನಾನು ಅನಂತ, ಅಸ್ತಿತ್ವಕ್ಕೆ ಕೊನೆ ಇಲ್ಲ, ಬೀನಿಂಗ್ ಇಲ್ಲ, ಎಂಡ್ ಇಲ್ಲ, ಅಂತ್ಯ ಇಲ್ಲ, ಆರಂಭ ಇಲ್ಲ. ಆ ಅಂತ್ಯ ಇಲ್ಲ, ಆರಂಭ ಇಲ್ಲದ ಅಸ್ತಿತ್ವ ನಾನು ಅಂತ ತಿಳ್ಕೊಳ್ಳದೆ ಆತ್ಮಜ್ಞಾನ, ಅದೇ ಮುಕ್ತಿ. ಅಷ್ಟನಾ ಸುಲಭ? ಹಾ ಗುರುಜಿ, ಅದೇನಂದ್ರೆ ರಾಮಾಯಣ ರಾತ್ರಿ ಎಲ್ಲ ಕೇಳಿ ಬೆಳಗ್ಗೆ ಎದ್ದು ಸೀತೆ ಏನು ಅಂತ ಕೇಳ್ದಂಗ ಅನ್ಸತ್ತೋ ಒಂದೊಂದ್ಸಲ. ಅದೇ ನಮ್ಮ ಇದು ನಮ್ಮ ಇಲ್ಲಿ ಕತೆ ನೆನ್ಪು ಮಾಡ್ಕೊಳಿ. ಸರಿ, ಓಕೆ. Video that you showed, the video that you showed that a while ago, video, that is a scientific way of explaining things. Right. And it culminates into philosophy or oneness at the end. Because whatever image that is created in the mind, in the back screen of our brain, is culmination of the scientific thing into philosophical thing. There is something how it transforms. Can you explain that? There's no transformation. The transformation is only apparent. Apparent. There's no real transformation. ಅರ್ಥ ಆಗ್ತಿದ್ಯಾ? ರೋಪ್ ನೆವರ್ ಬಿಕಮ್ಸ್ ಎ ಸ್ನೇಕ್. ಓಕೆ, ರೋಪ್ ಅಪಿಯರ್ಸ್ ಟು ಚೇಂಜ್ ಲೈಕ್ ಎ ಸ್ನೇಕ್. ದೇರ್ ಇಸ್ ನೋ ಅಪಿಯರೆನ್ಸ್ ಓನ್ಲಿ, ನಾಟ್ ರಿಯಲ್. ನೀಡ್ಸ್ ಎ ಲಿಟಲ್ ಬಿಟ್ ಮೋರ್ ಎಕ್ಸ್ಪ್ಲನೇಷನ್, ಮೇಬಿ ನೆಕ್ಸ್ಟ್ ಕ್ಲಾಸ್. ಅಲ್ಲಲ್ಲ, ಎಕ್ಸ್ಪ್ಲನೇಷನ್ ಅಂದ್ರೆ ಆಲ್ ದೀಸ್ ಎಕ್ಸ್ಪ್ಲನೇಷನ್ಸ್ ಆರ್ ಇನ್ ದಿ ಡೊಮೈನ್ ಆಫ್ ಮಾಯಾ. So whatever explanation I give, I can say it becomes light, becomes energy. There are words only. That's a science part. Huh. It gets transformed into philosophical part at a late stage. It transforms. You have to relate it to your dream. Okay. Mm. In dream, Ali, you saw a tiger, correct? Mm-hmm. Was there a tiger? In the dream, yes. Where did the tiger come from? From our mind. It is the creation of the thought. Mind alli impression itto. What is the name and form of tiger itto? Nama mattu roopa itto. Okay. The name and form of the tiger appeared as tiger in the dream. Right. Correct? Right. There is no tiger. There is only name and form which is recorded in memory. Correct? Right. So similarly, in universal consciousness, name and form of everything is recorded. It only appears as that. Okay. So that's why, according to Advaita Vedanta, there is no creation. Adka ajati vada ante heltare. Creation is not there because ajati vada ante heltare. Ado yakandre, because only appearance, nothing is there. Appearance, you can keep on explaining. Okay? Meditate for some time now. Close your eyes. Kannu muchukoli. Kannu muchukoli. Kannu muchukondo. Gently become aware of the whole world. Idi prapanchada bagge chintane maadi. ಎಲ್ಲ ಮ್ಯೂಟ್ ಮಾಡಿ, ಸ್ವಲ್ಪ ಮ್ಯೂಟ್. ರಮಣಿಯವರು, ಪ್ರತಿಭಾ, ಶ್ಯಾಮ್ ಸುಂದರ್, ಜಯಲಕ್ಷ್ಮಿ, ಮ್ಯೂಟ್ ಮಾಡಿ. ಸೊ ಅನಂತವಾದ ಪ್ರಪಂಚದ ಬಗ್ಗೆ ಚಿಂತನೆ ಮಾಡಿ. ಪಂಚಭೂತಗಳಿಂದಾದ ಪ್ರಪಂಚ, ಐದು ಭೂತಗಳಿದ್ದಾವೆ. ಪೃಥ್ವಿ, ಆಕಾಶ, ವಾಯು, ಅಗ್ನಿ, ಜಲ, ಪಂಚಭೂತಗಳಿಂದಾದ ಪ್ರಪಂಚದ ಬಗ್ಗೆ ಚಿಂತನೆ ಮಾಡಿ. ಈ ಪ್ರಪಂಚದಲ್ಲಿ ಏನೇನಿದೆ? ಎಲ್ಲ ಇದೆ. ಚಿತ್ರ ವಿಚಿತ್ರವಾದ ಪ್ರಪಂಚ ಇದೆ. ಸೂರ್ಯ ಇದ್ದಾನೆ, ನಕ್ಷತ್ರ ಇದೆ, ಚಂದ್ರ ಇದ್ದಾನೆ, ನೀರಿದೆ, ಗಾಳಿ ಇದೆ, ಆಕಾಶ ಇದೆ, ಜನರಿದ್ದಾರೆ. ಆದರೆ ಪ್ರಪಂಚದ ವಿಶೇಷ ಏನಂದ್ರೆ ಎಲ್ಲವೂ ಪರಿವರ್ತನೆ ಆಗ್ತಾ ಹೋಗ್ತದೆ.
ಎಲ್ಲವೂ ಬದಲಾಗ್ತಾ ಹೋಗ್ತದೆ. ಪ್ರಪಂಚದಲ್ಲಿ ಎಲ್ಲವೂ ಬದಲಾಗ್ತಾ ಹೋಗ್ತದೆ. ಚೇಂಜ್ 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 ಪ್ರಕೃತಿಯಲ್ಲಿ ಎಲ್ಲವೂ ಬದಲಾಗ್ತಾ ಇದೆ. ಬದಲಾಗುವುದು ಈ ಪ್ರಪಂಚದ ಲಕ್ಷಣ. ಯಾವುದು ಶಾಶ್ವತ ಅಲ್ಲ. ಕ್ಷಣ ಕ್ಷಣಕ್ಕೂ ಕ್ಷಣ ಕ್ಷಣಕ್ಕೂ ಕ್ಷಣ ಕ್ಷಣಕ್ಕೂ ಬದಲಾಗ್ತಾ ಇದೆ. ಚಲನೆ ಅಂದ್ರೆ ಮೂಮೆಂಟ್. ಹಾಗಿದ್ರೆ ನನಗೆ ಏನು ಕಾಣ್ತಾ ಇದೆ? ಸೂರ್ಯ ಕಾಣ್ತಾ ಇದ್ದಾನೋ ಅದು ಕ್ಷಣಿಕ, ಚಂದ್ರ ಕಾಣ್ತಾ ಇದ್ದಾನೋ ಅದು ಕ್ಷಣಿಕ. ಎಲ್ಲವೂ ನಾಮ ರೂಪಗಳು ಕ್ಷಣಿಕ, ಮೊಮೆಂಟರಿ. ಹಾಗಿದ್ರೆ ಏನಿದೆ ಅಲ್ಲಿ? ಯಾವ ವಸ್ತುಗಳು ಇಲ್ಲ, ಇದ್ದ ಹಾಗೆ ಕಾಣ್ತದೆ. ಹಗ್ಗ ಕಾಣುವುದಿಲ್ಲ, ಹಾವು ಇದ್ದ ಹಾಗೆ ಕಾಣ್ತದೆ. ಹಾಗೆ ಪ್ರಪಂಚ ಇದ್ದ ಹಾಗೆ ಕಾಣ್ತದೆ. ಸೂರ್ಯ ಇದ್ದ ಹಾಗೆ ಕಾಣ್ತಾನೆ, ಚಂದ್ರ ಇದ್ದ ಹಾಗೆ ಕಾಣ್ತಾನೆ, ನಕ್ಷತ್ರ ಇದ್ದ ಹಾಗೆ ಕಾಣ್ತದೆ. ಅಲ್ಲಿ ಯಾವುದು ಇಲ್ಲ. ಇರುವುದು ಯಾವುದು? ಅಸ್ತಿತ್ವ, ಕೇವಲ ಅಸ್ತಿತ್ವ. ಆಗಬಿಟ್ಟು ನಾವು ಏನ್ ಹೇಳ್ಬೇಕು? ಆ ಅಸ್ತಿತ್ವ ಸೂರ್ಯನಾಗಿ ಕಾಣ್ತಾ ಇದ್ದಾನೆ, ಅಸ್ತಿತ್ವ ಚಂದ್ರನಾಗಿ ಕಾಣ್ತಾ ಇದ್ದಾನೆ, ಅಸ್ತಿತ್ವ ಗುಡ್ಡ ಆಗಿ ಕಾಣ್ತಾ ಇದೆ, ಅಸ್ತಿತ್ವ ಹುಲಿಯಾಗಿ ಕಾಣ್ತಾ ಇದೆ, ಅಸ್ತಿತ್ವ ಕರಡಿಯಾಗಿ ಕಾಣ್ತಾ ಇದೆ, ಅಸ್ತಿತ್ವ ನದಿಯಾಗಿ ಕಾಣ್ತಾ ಇದೆ. ಆ ಅಸ್ತಿತ್ವ ಅನ್ನೋದು ಬದಲಾಗುವುದಿಲ್ಲ. ರೂಪನಾಮಗಳು ಬದಲಾಗ್ತವೆ, ಕ್ಷಣ ಕ್ಷಣಕ್ಕೂ ಕ್ಷಣ ಕ್ಷಣಕ್ಕೂ ಬದಲಾಗ್ತವೆ ರೂಪನಾಮಗಳು. ಆದರೆ ಅಸ್ತಿತ್ವದಲ್ಲಿ ಯಾವ ಬದಲಾವಣೆ ಇಲ್ಲ. ಅಸ್ತಿತ್ವ ಅನ್ನೋದು ಕಣ್ಣಿಗೆ ಕಾಣುವುದಿಲ್ಲ. ಅಸ್ತಿತ್ವ ಅನ್ನೋದು ಅಖಂಡ. ಅಸ್ತಿತ್ವಕ್ಕೆ ಕೊನೆ ಇಲ್ಲ, ಆದಿ ಇಲ್ಲ, ಅಂತ್ಯ ಇಲ್ಲ. ಅದಕ್ಕೋಸ್ಕರ ನಾನು ಹೇಳ್ತೇನೆ, ರಿಪೀಟ್ ಮಾಡಿ. ಆ ಅಸ್ತಿತ್ವಕ್ಕೆ ಬ್ರಹ್ಮ ಅಂತ ಹೇಳುದು. ಅಖಂಡ, ಅನಂತ, ಸನಾತನ, ಬ್ರಹ್ಮ, ಅಖಂಡ, ಅನಂತ, ಸನಾತನ, ಬ್ರಹ್ಮ, ಶಿವೋಹಂ, ಶಿವೋಹಂ, ಶಿವೋಹಂ. ಆ ಅಸ್ತಿತ್ವ ಎಲ್ಲಿದೆ? ಆ ಅಸ್ತಿತ್ವ ನನ್ನ ಅರಿವಿನಲ್ಲಿದೆ. ಆ ಅಸ್ತಿತ್ವಕ್ಕೆ ಸತ್ ಅಂತ ಹೇಳ್ತೇನೆ, ನನ್ನ ಅರಿವಿಗೆ ಚಿತ್ ಅಂತ ಹೇಳ್ತೇನೆ. ಹಾಗಿದ್ರೆ ನಾನು ಯಾರು? ಆ ಸತ್, ಚಿತ್, ಅಸ್ತಿತ್ವ ಮತ್ತು ಅರಿವು, ಇದು ಅಖಂಡ. ಅದಕ್ಕೋಸ್ಕರ ಅಸ್ತಿತ್ವ ಸತ್, ಚಿತ್, ಅನಂತ. ಆ ಸತ್, ಚಿತ್, ಆನಂದ ಸ್ವರೂಪಿ, ಶಿವಸ್ವರೂಪಿ ನಾನೇ. ಆ ಸಚ್ಚಿದಾನಂದ ಶಿವಸ್ವರೂಪಿ ನಾನೇ. ಇದನ್ನ ಪುನಃ ಪುನಃ ನೆನಪು ಮಾಡಿಕೊಳ್ಳದೆ ಧ್ಯಾನ. ನಾನು ಹೆಸರು ನಾಮ ರೂಪಗಳನ್ನು ತೆಗೆದು ಹಾಕ್ಬಿಟ್ಟು ಸತ್, ಚಿತ್, ಆನಂದ ಸ್ವರೂಪಿ ನಾನು ಅಂತ ಕೂತ್ಕೋಬೇಕು ಸ್ವಲ್ಪ ಹೊತ್ತು. ಆ ಸಚ್ಚಿತ್ ಆನಂದ ಸ್ವರೂಪಿ ನಾನು ಅನ್ನುವ ಅರಿವಿನಲ್ಲಿ ಕೂತ್ಕೊಳ್ಳೋಣ.
असतोमा सद्गमया तमसोमा ज्योतिर्गमया मृत्योर्मा अमृतं गमया ओम शांति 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 ही पूर्णमदः पूर्णमिदं पूर्णात् पूर्णमुदुच्यते पूर्णस्य पूर्णमादाय पूर्णमेवावशिष्यते ओम शांति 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 ही लोकाः समस्ताः सुखिनो भवन्तु लोकाः समस्ताः सुखिनो भवन्तु लोकाः समस्ताः सुखिनो भवन्तु हरिः ओम श्री गुरुभ्यो नमः हरिः ओम नानु नानेंबुदु नानल्ल ई देह मन बुद्धि नानल्ल सच्चिदानंदात्म शिवनानु नाने शिवोहम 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 आत्मदर्शनम ब्रह्मदर्शनम ब्रह्मदर्शनम सत्यदर्शनम सत्यदर्शनम निदान कैरण मुज्जी कण्डी शाख को कण्डन तेरी हेतनी रिपीट माड़ी मनोबुद्धि अहंकार चित्ताणि नाहम मनसु बुद्धि अहंकार चित्त नानल्ल नच श्रोत्र जिह्वे नच घ्राण नेत्रे पंच ज्ञानेन्द्रियगळु नानल्ल नच व्योम भूमिर्न तेजो न वायुः पंच भूतगळु नानल्ल चिदानंद रूपः शिवोहम शिवोहम सचिदानंद रूपी शिवस्वरूपी नानु नाने नच प्राणसन्नो न वै पंचवायुः पंच प्राणगळु नानल्ल न वा सप्तधातुः न वा पंचकोशः पंचकोशगळु नानल्ल न वाक्पाणिपादं नच उपस्थपायुः पंच कर्मेन्द्रियगळु नानल्ल चिदानंद रूपः शिवोहम शिवोहम सचिदानंद रूपी शिवस्वरूपी नानु नाने नमे द्वेषरागौ नमे लोभमोहौ राग द्वेषगळु यनगिल्ल लोभमोहगळु ननगिल्ल मदो नैव मे नैव मात्सर्य भावः मदमत्सर्यगळु ननगिल्ल न धर्मो न च अर्थो न कामो न मोक्षः धर्म अर्थ काम मोक्षगळु ननगिल्ल चिदानंद रूपः शिवोहम शिवोहम सचिदानंद रूपी शिवस्वरूपी नानु नाने न पुण्यम न पापम न सौख्यम न दुःखम पाप पुण्यगळु सुख दुःखगळु यनगिल्ल न मंत्रो न तीर्थम न वेद न यज्ञ मंत्र तीर्थ वेद यज्ञगळु ननगिल्ल अहम भोजनम नैव भोज्यम न भोक्ता अनुभविसु नानल्ल अनुभविसपड़ वस्तु नानल्ल चिदानंद रूपः शिवोहम शिवोहम सचिदानंद रूपी शिवस्वरूपी नानु नाने न मृत्युर्न शंका न मे जाति भेदः जाति भेदगळु यनगिल्ल पिता नैव मे नैव माता न जन्मः हुट्टु सावु यनगिल्ल ताई तंदे यनगिल्ल न बंधुर्न मित्रं गुरुर्नैव शिष्यं बंधु मित्रु गुरु शिष्यरु ननगिल्ल चिदानंद रूपः शिवोहम शिवोहम
ಸಚ್ಚಿದಾನಂದ ರೂಪಿ ಶಿವಸ್ವರೂಪಿ ನಾನು ನಾನೇ. ಅಹಂ ನಿರ್ವಿಕಲ್ಪೋ ನಿರಾಕಾರ ರೂಪೋ, ನಿರ್ವಿಕಲ್ಪನು ನಾನು ನಿರಾಕಾರನು ನಾನು. ವಿಭುತ್ವಾಚ ಸರ್ವತ್ರ ಸರ್ವೇಂದ್ರಿಯಾಣಾಂ, ಎಲ್ಲ ಇಂದ್ರಿಯಗಳ ಒಡೆಯ ನಾನು. ನಜ ಅಸಂಗತಂ ಚೈವ ನ ಮುಕ್ತಿ ಹಿನಮೇಯ, ಬಂಧ ಎನಗಿಲ್ಲ ಮುಕ್ತಿ ಎನಗಿಲ್ಲ. ಚಿದಾನಂದ ರೂಪ ಶಿವೋಹಂ ಶಿವೋಹಂ, ಸಚ್ಚಿದಾನಂದ ರೂಪಿ ಶಿವಸ್ವರೂಪಿ ನಾನು ನಾನೇ. ಇವತ್ತಿಗೆ ಇವತ್ತಿನ ಕ್ಲಾಸು ಮುಗೀತದೆ. ಈಗ ನೆಕ್ಸ್ಟ್ ವಿಡಿಯೋಗಳನ್ನು ಕೇಳಬೇಕು. ನೆಕ್ಸ್ಟ್ ಎಷ್ಟು ವಿಡಿಯೋ ಕೇಳ್ತೀರಾ? ರಮಣಿಯವರು ಹೋಮ್ವರ್ಕ್ ನಿಮ್ಗೆ ಎಷ್ಟು ಕ್ಲಾಸ್ ಬೇಕು? ಇನ್ನು ಹೌ ಮೆನಿ ಕ್ಲಾಸಸ್ ಯು ನೀಡ್? ಇದು ಹೀಗೆ ಆಗ್ತಾ ಇರ್ತದೆ, ಇದೇ ಕತೆ. ರೆಪಿಟೇಷನ್ ಬೇಕು. ನೆಕ್ಸ್ಟ್ ಕ್ಲಾಸ್ ತ್ರೀ ವಿಡಿಯೋಸ್, ಓಕೆ. ನೆಕ್ಸ್ಟ್ ಕ್ಲಾಸ್ ಟೂ ಅಸೈನ್ಮೆಂಟ್ಸ್. ಏನ್ ಅಸೈನ್ಮೆಂಟ್? ನಾನು ಅಂತ ಹೇಳಬೇಕು, ನಾನು ಎಲ್ಲ ಹೇಳ್ಬೇಕು ಆಯ್ತಾ? ಈ ಸ್ವಲ್ಪ ಒಂದು ಕಂಡೀಷನ್ ಪೆನಾಲ್ಟಿ. ಏನ್ರೇ ಅಲ್ಲ, ನಾನು ಬದಲು ಹೆಸರು ಹೇಳ್ಕೋಬೋದಲ್ವಾ? ಹೆಸರು ನೀವ ಒಂದ್ ಐಡೆಂಟಿ ಬೇಕಲ್ವಾ ಹೇಳಕ್ಕೆ? ಅಲ್ರಿ, ಕಾಫಿ ನಾನು ಮಾಡಿದಂತ ಹೇಳ್ಬೇಕು, ಕಾಫಿ ಆಯ್ತು ಅಂತ ಹೇಳೋದು ಅಷ್ಟೇ ಆಯ್ತಾ? ಈ ಒಂದ್ ಸಣ್ಣ ಒಂದು ಪೆನಾಲ್ಟಿ ಆಯ್ತಾ? ಈ ದೇವಸ್ಥಾನ ಒಂದು ಡಬ್ಬಿ ಇರ್ತಲ್ಲ, ಅದೇನು ಕಾಣಿಕೆ ಡಬ್ಬಿ ಅಂತ ಇರ್ತಲ್ಲ, ಕಾಣಿಕೆ ಡಬ್ಬಿ, ಅದೇ ರೀತಿ ನಿಮ್ಮನೆ ಒಂದು ಸಣ್ಣ ಕಾಣಿಕೆ ಡಬ್ಬಿ ಮಾಡ್ಕೊಬಿಡಿ. ಪ್ರತಿ ಸಲ ಯೂಸ್ ಮಾಡಿದಾಗ ಆ ಡಬ್ಬಿ ಒಂದು ರೂಪಾಯಿ ಹಾಕ್ಬಿಡಿ. ನಾನು ಹೇಳಿದಾಗೆಲ್ಲ ಒಂದ್ ರೂಪಾಯಿ ಹಾಕೋಬೇಕು. ಡಬ್ಬಿ ಎಲ್ಲ ಫುಲ್ ಆಗ್ಬಿಡ್ತದೆ. ಈ ಸಲ ನಾನು ಹೇಳಿದಾಗ ಒಂದ್ ಡಬ್ಬಿಯಲ್ಲಿ ಒಂದ್ ರೂಪಾಯಿ ಆಗ್ಬಿಡಿ, ಕಡೆಗೆ ಅದು ಡಬ್ಬಿ ಎಲ್ಲ ಫುಲ್ ಆಗ್ಬಿಡ್ತದೆ. ಫುಲ್ ಆದ್ಮೇಲೆ ಡೊನೇಟ್ ಮಾಡ್ಬಿಡಿ. ನಿಮ್ಗೆ ಡಬಲ್ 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 ಬೆನಿಫಿಟ್. ನಾನು ಅಂತ ಹೇಳಿ ಸುಳ್ಳು ಹೇಳಿದ್ರೆ ಪೆನಾಲ್ಟಿ, ಅದನ್ನ ಡೊನೇಟ್ ಮಾಡಿದಕ್ಕೆ ಪುಣ್ಯ ನೋಡಿ, ಡಬಲ್ ಡಬಲ್ ಬೆನಿಫಿಟ್. ಓಕೆ, ಸೊ ನೆಕ್ಸ್ಟ್. ಥ್ಯಾಂಕ್ ಯು ಗುರುಜಿ. ಸೊ ಎವ್ರಿ ಡೇ 4:30 to 5:30 ಧ್ಯಾನ ಇರ್ತದೆ, ಮೆಡಿಟೇಷನ್ ಇರ್ತದೆ. ಒಂದ್ ದಿವಸ ವೇದಾಂತಿ ಮೆಡಿಟೇಷನ್ ಇರ್ತದೆ, ಒಂದ್ ದಿವಸ ವಿಜ್ಞಾನ ಭೈರವ ತಂತ್ರ.